ಪ್ರೇಮವಾಗಲಿ ಕಾಂತ ನಿನಗೆ ಹೋಗು ದೂರಕ್ಕೆ ಧೀರನೆ ಹೋಗು ಸಮರಕ್ಕೆ ಬೇಗನೆ. ಸಿಂಧು ನಗರ ಶಿವನ ದಯದೆ ಸಿಂಧು ನಗರ ಶಿವನ ದಯದೆ ಜಯವು ಒಂದು ತಬಾರೋ ಜವದಿ ಜಯವು ಒಂದು ತಬಾರೋ. ಕೆಂಗಲ್ಲು ವೆಂಕಟೇಶ ಇವರು ಶಾಸ್ತ್ರ ಕವಚನ ಪಾತ್ರ ಮಾಡಿರ್ತಕ್ಕಂಥ ಬಾಲಕನಿಗೆ ಒಂದು ಸುವರ್ಣದ ಉಂಗುರವನ್ನು ಮತ್ತು ಬೆಳ್ಳಿ ಕಡಗವನ್ನು ಪ್ರೇಮಪೂರ್ವಕವಾಗಿ ಬಂಗಾರದ ಉಂಗುರವನ್ನು ಬೆಳ್ಳಿ ಕಡಗವನ್ನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುವೆನು. ಹೌದೇನು ಕಾಂತೆ? ನೀನು ಹೋಗಿ ಜಯಶಾಲಿಯಾಗಿ ಬಾ ಕಾಂತ. ನೀನೆಷ್ಟು ಮಹಾಬಲವಂತ. ನಿನ್ನ ಇಷ್ಟ ಎಂತಾಗಲ್ಲ ಕಾಂತೆ. ತಳ ಎನ್ನ ತಡ ಮಾಡಿದ ಬಂಡ ದೇವೇಂದ್ರ ಹಿರುವರ ಮಂದಿರಕ್ಕೆ ಜೂಡಿಗೆ ನಡೆದವರು ಬಿಡ ಸಾರಥಿ. ದೇವೇಂದ್ರ ದೇವೇಂದ್ರ ನಮೋ ನಮೋ ಪ್ರಾಣಕಾಂತ. ದೀರ್ಘಾಯುಷ ಮಸ್ತು ಮೇಲ ಕೇಳು ಸುಂದರಿ ಎನ್ನ ಮನೋಹರಿ. ಕಾಂತ, ಕಾಂತೆ, ಅರಮನೆಯಲ್ಲಿರುವ ನನ್ನನ್ನು ಕರೆಸಿದ ಕಾರಣವೇನು ಕಾಂತ? ಹೇಳಿನ ಮುಂದೆ ಅಂತ. ಆಹೇ ನರ್ತಕೇರೋಳ್ ಮಹಾಶ್ರೇಷ್ಠಳೆಂದೆನಿಸಿದ ಸಚಿದೇವಿಯೇ, ಮಂದ ಮಾರುತನು ಚಂದ ಚಂದವಾಗಿ ಬೀಸುವ ಈ ತಂಗಾಳಿಯಂ ಕಂಡು ನಗುಮುಖದಿ ನಲಿಯುತ್ತಿರುವ ನಾನಾ ವೃಕ್ಷಗಳು ಎಷ್ಟು ಸಂಭ್ರಮದಿಂದ ಪರಿಶೋಭಿಸುತ್ತವೆ. ಹೌದು ಪ್ರಿಯಾ ಸುಂದರ. ವನ ದೇವತೆಯ ಸಿರಿಯು ಹಸಿರು ವರ್ಣದಿಂಕಂಗಳಿಗೆ ಮಂಗಳಕರವಾದ ಶೃಂಗಾರವಾಗಿ ಹೇಗೆ ನಲಿಸಿರುವವ ಅರುಣೋದಯ ಕಿರಣಕ್ಕೆ ಪ್ರಜ್ವಲಿಸುವ ಪ್ರಕೃತಿಯಂ ನೋಡು. ಆಹೋ ಮುದ್ದು ಮುಗಿಳಾದ ಚಂದ್ರಮುಖಿ, ಇಂಥ ಸುಂದರ ಸಮಯದಲ್ಲಿ ನಿನ್ನ ಗಾನ ನರ್ತನದಿಂದ ಎನ್ನ ಮನದ ಹಿಂಗಿತವನ್ನು ತೀರಿಸು ಸುರಿಲಿಖಿತ ಕಮಲಮುಖಿ ಎನ್ನ ಪ್ರಾಣಸಖೆ ಪ್ರಾಣಪತಿ ಪ್ರಾಣಕಾಂತೆ. ಗಾನ ನರ್ತನವನ್ನು ನೋಡಬೇಕೆಂದು ನಿನ್ನ ಮನಸ್ಸಿಗೆ ಆಸೆ ಐತೆ? ಹೌದು ಸುಂದರಿ. ಪ್ರಿಯಾ ಪ್ರಿಯೇ, ಹಾಗಾದ್ರೆ ಹಾಡುವನಿ ಕೇಳು. ಅದೇನು ಚೆನ್ನಾಗಿ ಹಾಡು.
ಪ್ರಿಯೇ, ಈ ನನ್ನ ಗಾನ ನರ್ತನವನ್ನು ನೋಡಿ ನಿನ್ನ ಮನಸ್ಸಿಗೆ ಸಂತೋಷವಾಯಿತೇನಲ್ಲ ತಿಳಿಸನ್ನವಲ್ಲ. ಆಹೇ ಎನ್ನ ಪ್ರೀತಿಯ ಸತಿಗಳಾದ ಸಚಿದೇವಿ, ಪ್ರಾಣಪತಿ, ನಿನ್ನ ಶೃಂಗಾರವಾದ ನಾಟ್ಯಂ ಇಂಪಾತ ಗಾನಂ ಕೇಳಿ ಎನ್ನ ಮನಸ್ಸು ತುಂಬಾ ಸಂತೋಷವಾಯಿತು. ಹೌದೇ? ನಿನಗೆ ಬೇಕಾದವರು ಬೇಡು ತಕ್ಷಣದ ನೆರವೇರಿಸಿ ಕೊಡುವೆ ಕಾಮಿನಿರನ್ನೇ ಕಾಂತಿ ಸಂಪನ್ನ ಸುಂದರ, ಸುಂದರಿ, ಪ್ರಾಣಪತಿ, ಪ್ರಾಣಸತಿ. ಹಾಗಾದ್ರೆ ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಹಲೋ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ, ತೋಡಿ ಬಂದ ತೋಡಿ, ಅಣ್ಣ ಹಾಕುವನ ಬಾರ ನೀ ಬಾರ ಬಾರ, ಎನ್ನ ಬಾಲಿನ ರಾಜ, ಎನ್ನ ಬಾಲಿನ ರಾಜ, ಎನ್ನ ಬಾಲಿನ ರಾಜ, ನಿನ್ನ ಮೇಲೆ ನನ್ನ ಮನಸ್ಸು ಬಾಳವಿದೆ, ಯಾಕೋ ಇನ್ನು ನಿನ್ನ ನೋಡಿ ಬೆಚ್ಚಿ ಬಂದೆನ. ನಿನ್ನ ಮನಸ್ಸು ಬಾಳವಿದೆ, ಯಾಕೋ ಇನ್ನು ನಿನ್ನ ನೋಡಿ ಬೆಚ್ಚಿ ಬಂದೆನ. ಬಾರ ಬಾಳಿನ ರಾಜ, ನಿನ್ನ ಮುದ್ದಿನ ತೇಜ, ಬಾರ ಬಾಳಿನ ರಾಜ, ಹಲೋ ಹಣ್ಣು, ಹಲೋ ಹಣ್ಣು, ಹಲೋ ಹಣ್ಣು, ತೋಡಿ ಬಂದ ಕಾಂತ, ಕಾಂತೆ, ನನಗೆ ನಿನ್ನಿಂದ ಹೊರವು ಏನು ಬೇಕಾಗಿಲ್ಲ. ರಮಣ, ರಮಣಿ, ಸದಾ ನಿನ್ನ ಕಾಲದಲ್ಲಿ ನಾನು ಚರಣರಾಶಿಯಾಗಿರಬೇಕೆಂದು ಎನ್ನ ಮನದ ಆಸೆ ಆಗಿರುವುದನ್ನಲ್ಲ ಕೇಳೆನ್ನ ಸೊಲ್ಲ. ಆಹೇ ಸುಂದರಿ, ಯಾತಕ್ಕೆ ನಿನ್ನ ಮನದೊಳಗಾಬರಿ? ಅಷ್ಟ ದಿಕ್ಪಾಲಕರು ಶ್ರೇಷ್ಠನೆಂದೆನಿಸಿದ ಈ ಅಮರೇಶ್ವರ, ಅಷ್ಟ ದಿಕ್ಪಾಲಕರು ದಿಟ್ಟ ಪುರುಷನೆಂದೆನಿಸಿದ ಈ ಗೀರ್ವಾಣೇಶನು ನಾನಿರಲಕ್ಕಾಗಿ ನಿನಗೆ ಭಯ ಉಂಟು? ಏಲೇ ಪುಲ್ಲಲೋಚನೆ, ಸುಂದರ, ಈ ವಜ್ರಾಯುಧ ತಿಮ್ಕೋಣ ಪರಪಾರಣ ಪಕ್ಷಿಗಳನ್ನು ಸಂಹರಿಸಿ ತಕ್ಷಣದ ಅವರ ಶರೀರವನ್ನು ಪಡೆಯುವ ತಳಕ್ಕೆ ಉರುಳಿಸಿಬಿಡುವೆ. ಎನ್ನೊಡನೆ ಸರಸವಾಡುವ ತ್ರಾಣವುಂಟೆ ಈ ಬಡನರ ಕುರಿಗಳಿಗೆ? ಮೂಢ ಮಾತುಗಳನ್ನಾಡಿಗೆ ನನಗೆ ಕ್ರೋಧವನ್ನು ತರಿಸದೆ ಏಕಾಂತ ಮಂದಿರಕ್ಕೆ ನಡಿ ನಡಿ ಜರ್ಜಾಂಬಿಕೆ ಎನ್ನ ಪ್ರಾಣ ಸಖೆ. ಅನುರಾಗದ ಕಂಡ ಆನಂದವ, ಬಹುಜನ್ಮದ
ಯಾರ ಘೋರ ದನಿ ಮಾಡುತ್ತಿರುವರಲ್ಲ ಕಾಂತ? ಸುಂದರ, ಸುಂದರಿ, ರಾಕ್ಷಸರ ಆರ್ಭಟವು ಜೋರಾಗಿರುವುದು. ಯಾರು ರಾಕ್ಷಸರು ನಮ್ಮ ಹತ್ತಿರಕ್ಕೆ ಬಂದಂತ ಆಯ್ತಲ್ಲ ಕಾಂತ, ಮಹಾಗುಣವಂತ. ಹಾ ಸಾರಥಿ ಎಂಬ ಚಾರ ಹೇಳುವನು ಕೇಳಪೋರ. ಅದೇನು ದೇವಾ? ಇದೇ ನೋಡು ಅಮರಾವತಿ ವಿಸ್ತಾರ. ಹೌದೇನು ದೇವಾ? ಎಷ್ಟು ವರ್ಣಿಸಿದ ತೀರದು ಇದರ ಶೃಂಗಾರ. ಹಾ ಎಲೆ ಪೋರ ದೇವಾ? ಇದೇ ನೋಡು ಇಂದ್ರನಗರ ಚದುರಂಗ ಬಜಾರ. ಹಾ ಅರಮನೆಯ ಮಹಾದ್ವಾರ ರಂಗು ರಂಗು ಅಲೆಯ ಚಿತ್ತಾರ. ಬಲೇ ಕಳಸ ಕನ್ನಡಿಗಳ ಗೋಪುರ ನೋಡುವ ವೈಭವದ ಶಾರ. ಹಾ ಏಲೇ ಪಟೋನ್ಮಠ ಕುಲೋತ್ತಮರಾದ ಎಲೆ ಪಟ. ಇದೇ ನೋಡು ಉದ್ಯಾನವನದ ತೋಟ, ಇದರೊಳು ಕುಣಿವರು ರಂಭಾ ಊರ್ವಶಿ ಮೈ ಮಾತ. ಹಾ ಇದೇ ನೋಡು ನರ್ತನ ಶಾಲೆ, ಹಾ ಇದು ನೋಡು ಸುರ ಸುಂದರಿ ಕೊಡುವ ತಾಣದ ನೆಲೆ. ಹಾ ಆ ಕಿರುವರು ಕೊರಳಿಗೆ ಹೂವಿನ ಮಾಲೆ. ಹಾ ಎಷ್ಟು ಹೇಳಲಿ ನಾರಿಯರ ವೈಭವದ ಲೀಲೆ. ಬಲೇ ಎಲ್ಲ ಸಾರಥಿ, ಭೂಪತಿ, ನಮ್ಮ ವಂಶಜರು ಕಷ್ಟಪಟ್ಟ ಕಡೆದ ಸಕಲ ಐಶ್ವರ್ಯವನ್ನು ಹಚ್ಚಿಕೊಂಡು ಹಾ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿ ಕುಮುದ ಅಂಜನ ಮುಂತಾದ ಸಕಲ ಸಂಪತ್ತ ನಮಗೆ ಭಾಗ ಮಾಡಿಕೊಡದೆ. ಹಾ ಸೂರ ನಾರಿಯ ಮಧ್ಯದಲ್ಲಿ ಕಾಮ ವಿಲಾಸನಾಗಿ ಎನ್ನ ಸರಿಸಮನ ದಾರಿಲ್ಲ ಹಮ್ಮಿನಿಂದ ಮೆರೆಯುವ ಹಾ ಸೋನಕನಾದ ಸಹಸ್ರಕ್ಷಂ ಸರಿಯ ಮಿಡಿದು ಅವನ ಸತಿಯರಾದ ಸಚೀರಂಬಾದಿ ನಾಯಕ ಜಡಮಡಿಯಂ ಪಿಡಿದು ಹಾ ಹಮ್ಮಿನಿಂದ ಮೆರೆಯ ಸುರಕನ್ನಯ್ಯನ್ನು ಎನ್ನ ಪಟ್ಟಣ ರಾಣಿಯನ್ನಾಗಿ ಮಾಡಿಕೊಳ್ಳುವ ಸಾರಥಿ. ಹಾ ಅತಿ ಜಾಗೃತಿ. ಸಂಶಯದೊಂದಾಗಲಿ ದೇವಾ. ಎಲೈ ಬಂಡ ಎಲೆ ಚಂಡ, ಈ ಗಂಡು ಗಲ್ಲಿಯ ಕಾಲ್ಪೆಂಡೆಯ ಜಯಂಕಾರ ಕಂಡು ಹೇಳಿ ಅಂತ ಯಾತಕ್ಕೆ ಅಡಗಿಕೊಂಡಿರುವೆ. ನಾನೇಕೆ ಅಡಗಿಕೊಳ್ಳಲೆ ಬಂಡ? ಏಲೇ ಪುಂಡ, ಎಲೆ ಚಂಡ, ಆ ಕಂಡನೆಂಬ ನಿನ್ನ ಕೀರ್ತಿಯ ಕಮಟವಂ ಕಡಿದು ಗುಂಡಿಗೆಯಂ ಸೀಳಿ ಸೀಳ ದೈತ್ಯ ಕುಲ ದೇವತೆಯಾದ ಚಂಡ ಚಾಮುಂಡಿಗೆ ಬಲಿಯ ಕೊಟ್ಟು ಬಿಡುವೆ. ನಿನ್ನಂತವನಿಂದೇನಾಗುದಲೇ ಬಂಡ? ಬಯಲಿಗೆ ಎದ್ದು ಬಾರಲೆ ಬುದ್ಧಿ ಶೂನ್ಯನೇ ದೂರು ಮಾಡ್ತಾನೆ. ಭೈರ್ಯ ಎಲೈ ರಕ್ಕಸತಮ, ನೋಡು ನೋಡಿ ಈ ದೇವೇಂದ್ರನ ಪರಾಕ್ರಮ, ಈ ವಜ್ರಗತದಿಂದ ಮಾಡುವ ನಿನ್ನ ನಿರ್ನಾಮ. ನಿನ್ನಿಂದೇನಾಗುವುದಿಲ್ಲೇ ಚಂಡ. ಯಾತಕ್ಕೆ ಬೈ ಎಂದು ಬರುತ್ತಿರುವೆ? ಮಾತನ್ನಾಡಿದ್ರೆ ಮಾಡುವುದಿರಲೇ ಬಂಡ. ಎಲೆ ರಕ್ಕಸ, ಎಲೆ ದೇವತೆನೆಂಬ ಬಂಡ. ಎನ್ನ ಆರ್ಭಟದ ಸದ್ದಿಗೆ ದಿಗ್ವಲಯದ ಮುನ್ನಕ್ಕೆ ಬರುವ ಸಭ್ರಾಚರ ಭಯಗೊಂಡ ಎನಿಗೆ ಶರಣಾಗತರಾಗಿರುವಾಗ ಎಲೆ ಬಲೆ ನಿನ್ನಂತ ಸಿಂಗಳೀಕನ ಉತ್ತನಂತೆ ಎನ್ನ ಮುಂದೆ ಬಿಚ್ಚು ನುಡಿಗಳನ್ನು ನುಡಿದರೆ ಎಲ್ಲ ತಾಳಲೆ ಬಂಡ ಗೊತ್ತಾಗುವುದು. ನಾನೇನು ಹೆದರಬಲ್ಲನೆ? ಎದರಂಗೆ ಮಾಡುವೆನು ಎಲೆ ಮೂಢ, ಎಲೆ ಬಂಡ. ಈ ದೇವೇಂದ್ರನಂತ ಪಟೋರ್ಪಟನ ಪರಾಕ್ರಮವನ್ನು ಅರಿಯದೆ ಎನ್ನ ಯುದ್ಧಕ್ಕೆ ಬಂದರೆ ಮಾಡುವುದೇನು ಚಂಡ. ನಿನ್ನ ದೇಹದ ಕಪ್ಪನ್ನು ಇಬ್ಬಾಗ ಮಾಡಿ ಈ ನಿಬ್ಬರಕ್ಕೆ ಅಪ್ಪರಿಸಿ ಬಿಡುವನ್ನು ಬಿಟ್ಟ ಕಳೆದುಕೊಳ್ಳಬೇಡ ನಿನ್ನ ಅದೃಷ್ಟ. ಏಲೇ ಸುನಕನಾದ ಸಹಸ್ರಕ್ಷ, ಎಲೆ ಭ್ರಷ್ಟಶಾಸ್ತ್ರ ಕವಚ, ಈ ಸಾಹಸ ವೀರ ಸಹಸ್ರ ಕವಚನ ಮುಂದೆ ನಿನ್ನ ಶೌರ್ಯಂ ತೋರಿದರೆ ತೋರಿದರೆ ನಿನ್ನ
ವೀರಶೈರ್ಯ ವಂಶೀಳಿ ಈ ದೊರೆಯೊಳಗೆ ನಿನ್ನ ಹೆಸರಿಲ್ಲದಂತೆ ಮಾಡಿ ಮಾಡಿ ಸೂರನಾರಿಗರೆಲ್ಲರಿಗೆ ನಾನೇ ಶ್ರೇಷ್ಠ ಪುರುಷನೆಂದೆನಿಸಿ ಈ ಸುರನಗರಕ್ಕೆ ಅಧಿಪತಿಯಾಗಿ ಶೃಂಗಾರದಿಂದ ವಿಶ್ರಮಣದಿಂದ ವಿಭ್ರಮಿಸುವೆ. ನಿನ್ನ ದನಕನಕಾದಿ ವಸ್ತುಗಳು ಎನ್ನ ಪಾದಕ್ಕೆ ಒಪ್ಪಿಸಿ ಶರಣಾಗತನಾಗಿ ನಾನು ಹೇಳಿದ ಚಾಕರಿಯಲ್ಲಿ ಬಿದ್ದಿರು ಮೂಡ ಹೆಚ್ಚಾಗಿ ಮಾತನಾಡದೆ ಬರುವುದು ನಿನ್ನ ಕೇಳ. ಬಳಿರ್ಯ ಎಲಯ್ಯ ಸುರಪಾಮರ ಎನ್ನಳು ವೈರತ್ವಂ ತೊಟ್ಟರೆ ನೀನು ಖಂಡಿತವಾಗಿ ಸೇರು ಅಂತಕನ ಪರ ತಾಳಲೆ ಬಂಡ ಎಲೆ ರಕ್ಕಸ ಎಲೆ ಬಂಡ ಮಾಧ್ಯಮಂ ಕುಡಿದು ಮತೋನ್ಮತನಾಗಿ ಕಂಡಂತೆ ಬಗಳಿದರೆ ನಿನ್ನ ಗುಂಡಿಗೆ ಎಲಬು ಸಡಲುವಂತೆ ಇದೇ ಕರಮೃತ ಕಟ್ಕದಿಂದ ನಿನ್ನ ಕಡಿದು ಈ ಸಭಾ ಜನರಿಗೆ ಅಡಿಗೆ ಮಾಡಿ ಉಣಬಡಿಸಿಬಿಡುವನು. ಎಲೆ ರಕ್ಕಸ ಎಲೆ ಬಂಡ ನೀನ್ಯಾವ ಮಹಾಪರಾಕ್ರಮಿ ಎಂದು ಎನ್ನೊಳಿದ್ದಕ್ಕೆ ಬಂದಿರುವೆ. ಸ್ವಲ್ಪ ತಾಳಲೆ ಬಂಡ ಈಗ ಸುಮ್ಮನೆ ಒಳ್ಳೆ ಮಾತಿನಿಂದ ಹಿಂದಕ್ಕೆ ಹೋದರೆ ನಿನ್ನ ಪ್ರಾಣ ಉಳಿಯುವುದು ಇಲ್ಲವಾಯಿತು. ಈ ರಣರಂಗದಲ್ಲಿ ನಿನ್ನ ರುಂಡಂ ಚಂಡಾಳೆ ಆ ಗಗನ ಮಂಡಲಕ್ಕೆ ನಿನ್ನ ಶಿರಂ ತೂರದಿದ್ದರೆ ಬಾಪುರೇ ದೇವೇಂದ್ರ ಸಾರ್ವಭೌಮನೆಂಬ ನಾಮ ವ್ಯಾತಕ್ಕೆಲೆ ಆದಮ ನೋಡೆಲ್ಲ ಪರಾಕ್ರಮ. ಎಲೆ ಕುಲ್ಲ ಎಲೆ ಮರಳ ನಲ್ಲೆಯರ ಮುಂದೆ ಬಂದಂತೆ ಇಲ್ಲ ಸಲ್ಲದ ವಾಕ್ಯಗಳನ್ನ ಹೇಳಿ ಜಂಬವನ್ನು ಕಚ್ಚಿಕೊಳ್ಳುವಿಯಾ? ಸಹಜವಾಗಿ ಕಚ್ಚಿಕೊಳ್ಳದಲೇ ಆತಮ. ನಿನ್ನಂತ ಕಳ್ಳನ ಜಳ್ಳ ಪೌರುಷದಾರು ಕಾಣದಿಯರು. ಎಲೆ ಹೇಳಿ ಎಲೆ ದುರ್ಗೇಡಿ ರಂಭಾ ಊರ್ವಶಿ ಮೇನಕಾದಿ ನಾಯಕರಿಗೆ ಜಾರತವ ಮಾಡಿಸ ಚೋರತನದಿಂದ ಮೆರೆಯುವ ಚಂಡನಾದ ಗಿರಣಾವೇಶ ಬಿಡುವನೆನ್ನ ಬಡವೇಶ. ಬಳಿರ್ಯೆ ಬಳಿರ್ಯೆ ಎಲೆ ಭ್ರಷ್ಟ ಎಲೆ ಅದಮ ಅಷ್ಟದಿಕ್ಪಾಲಕರು ಶ್ರೇಷ್ಠನೆಂದೆನಿಸಿದ ಈ ಅಮರೇಂದ್ರನ ಮುಂದೆ ಯಕೋಚಿತ ನಿನ್ನಂತ ಹುಡುಗ ಮನುಜನ ಬಿಡು ನುಡಿಗಳನ್ನು ನುಡಿದರೆ ನನಗೆ ಕೋಪ ಬಾರದು. ಬಲೆ ಬಲೆ ಎಲೆ ಹುಲ್ಲು ಮನುಜನೇ ಎಲೆ ಮಬ್ಬು ಮನುಜನೇ ಮತವೇರಿದ ಮದ್ದಾನೆಯಂತೆ ನಿನ್ನ ಆಡಂಬರವನ್ನು ಎನ್ನ ಮುಂದೆ ಕೊಚ್ಚಿಕೊಂಡರೆ ಮಾಡುವುದೇನಿದೆ ಚಂಡ? ನಿಮ್ಮಂತ ರಾಕ್ಷಸ ಕುಲವನ್ನು ಸಂಹಾರ ಮಾಡುವ ಈ ದೇವೇಂದ್ರನಿಗೆ ಎದರಿಕೆ ಹುಟ್ಟುವುದೇ? ಇಲ್ಲಿಂದ ಹುಟ್ಟುವುದಿಲ್ಲ ಬಂಡ. ಈ ಸೃಷ್ಟಿಯ ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮದ ಮೂರ್ಖರಂಕೊಂದು ಈ ಅಮರಾವತಿ ಪಟ್ಟಣಕ್ಕೆ ಅಧಿಪತಿಯಾಗಿರುವನು. ಇದು ಎಂದಿಗೆ ಸಾಧ್ಯವಿಲ್ಲಲೇ ಬಂಡ. ಈ ಸಾಹಸ ವೀರ ಸಹಸ್ರಾಕ್ಷನ ಪಟೋರ್ಪಟನ ನೀನು ಪರಾಕ್ರಮವನ್ನು ನೀನೇನು ಬಲ್ಲೆ ಭ್ರಷ್ಟ ಮುಗಿದಿಂದಿಗೆ ನಿನ್ನ ದುಷ್ಟ. ದೀಪ ನೋಡ್ಬಾರ್ದು ಆ ಖಡ್ಗವನ್ನು ಅಲ್ಲೇ ಖಂಡಿಸುವನು ನೋಡು. ಏಲೇ ಮೂರ್ಖ ಎಲೆ ಶತಮೂರ್ಖ ಬಾಡವನ ಕೋಪದವಟಿಗೆ ಮೂಲ ಎಂಬಾಗಾದೆ ಮಾತಿನಂತೆ ನಿನ್ನಂತ ಸಿಂಗಳಿಕನೊಡನೆ ಕಾಲಹರಣ ಮಾಡುವುದು ಉಚಿತವಲ್ಲ. ಯುದ್ಧಕ್ಕೆ ಸಿದ್ಧನಾಗಪುರವು ಉಳಿಯದಿಲ್ಲೋ ನಿನ್ನ ಪ್ರಾಣೆಯನ್ನ ಕೈಯೋಳ ಸರ್ವತ. ಪುಂಡದಾನವ ದೇವನೆಂಬ ಬಂಡ ಹಿಂದಕ್ಕೆ ನಿನಗೆಂತಲೂ ಅನೇಕ ಮಿಕ್ಕಿ ಮೀರಿದ ರಕ್ಕಸರಂ ಚಿರಗಳಂ ಕಡೆ ದುರುಳಿಸಿದ ಈ ದೇವೇಂದ್ರನ ಮುಂದೆ ನಿನ್ನ ಜಂಬವನ್ನು ಕಚ್ಚಿಕೊಳ್ಳುವೆಯಾ? ಸಹಜವಾಗಿ ಕೊಚ್ಚಿಕೊಳ್ಳಲೇ ಬಂಡ. ಸಾವು ಸಮೀಪಿಸಿದವನಿಗೆ ಸಾವಧಾನದ ನೀತಿ ಸಾವು ಸಮೀಪಿಸನಿಗೆ ಸಾವಧಾನದ ನೀತಿ ತಿಳಿಯದೆಂಬಂತೆ ಎನ್ನ ಹಿತವಚನಗಳು ನಿನಗೆ ಕರ್ಣ ಕಠೋರವಾಗುವ. ಸಹಜವಾಗಿ ಆಗುವುದೇ ಬಂಡ. ಇನ್ನು ತಡವ್ಯಾತಕ್ಕೆ ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲುವುದು ಅನುಕೂಲಭೂಪ. ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಬಂಡ.
ಬಹಳ ಬಳಿರ್ಯ ಎಲೈ ಸಾರಥಿ ಭೂಪತಿ ಎನ್ನೊಡನೆ ಯುದ್ಧವನ್ನು ಮಾಡಿದ ಪುರಂದರನೆಂಬ ಪಾಮರನು ಹಾ ಯಾವ ದಿಕ್ಕಿನೊಳ ಅಡಗಿಕೊಂಡಿರುವನೋ ಏನು ಹಾ ಎಲ್ಲ ಸಾರಥಿ ಭೂಪತಿ ಅವನ ಸತಿಯಳಾದ ಸಚಿಯಂ ಬಂಧಿಸಿ ಅನ್ನ ಅರಮಂದಿರಕ್ಕೆ ಎಳೆದುಕೊಂಡು ಹೋಗೋಣ ನಡಿ ಸಾರಥಿ ಹಾ ರಥವ ಅವಳ ಮುಂಭಾಗಕ್ಕೆ ಬಿಡು ಜಾಗೃತಿ ತಮಿಳುನಾಡು ಭೂಪತಿ ತನ್ನನ ಗೆಳತಿ ನನಗ ಸಕ್ಕಾರ ರೋತಿ ಬಾಬಾ ತನ್ನನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಏನು ನೆನಪ ಮಾಡಿ ನೀನು ನನ್ನ ನೋಡತಿ ಏನು ನೆನಪ ಮಾಡಿ ನೀನು ನನ್ನ ನೋಡತಿ ಅಂದವಾಗಿ ಕಾಣ್ತೇನಂತ ಕಣ್ಣ ಬೀಟತಿ ಅಂದವಾಗಿ ಕಾಣ್ತೇನಂತ ಕಣ್ಣ ಮೀಟತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಸೀರೆಯಲ್ಲಿ ನಾನು ಹಂಗ ಕಾಣತಿ ಹಸರ ಸೀರೆ ಉಟ್ಟುಕೊಂಡ ಹಂಗ ಕಾಣತಿ ಹಸಿರ ಬಳಿಯ ನೋಡಿಲ್ಲಂತ ಕಣ್ಣ ಮೀಟತಿ ಹಸರ ಬಳಿಯ ಕೊಟ್ಟಿಲ್ಲಂತ ಕಣ್ಣ ಮೀಟತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕೊಂಟಿನ ಗೌರಿಗೆ ನನ್ನ ಮುತ್ತಿನ ರೋತಿ ಬೆಳಗ್ಗೆ ಕೊಂಟಿನ ಗೌರಿಗೆ ನನ್ನ ಮುತ್ತಿನ ಹಾರತಿ ಬಹಳ ಬಳಿರ್ಯ ಎಲೈ ಸಾರಥಿ ಭೂಪತಿ ನೋಡಿದ್ಯಾ ಇವಳ ವಯ್ಯಾರದ ರೂಪರೇಖಲವನ್ನ? ನೋಡಿದನು ದೇವ ಎತ್ತ ಜಾತನ ಮರಣದಂತೆ ಹಾ ಜಗಿಸುವ ಕೋಲ್ ಮಿಂಚಿನಂತೆ ಹಾ ನಕ್ಷತ್ರ ಮಂಡಲದ ಧ್ರುವ ನಕ್ಷತ್ರ ಪ್ರಕಾಶಿಸಂತೆ ಬಲೇ ಸಾರಥಿ ಭೂಪತಿ ಇವಳ ಮಧ್ಯದೋಳ ಪ್ರತ್ಯಕ್ಷವಾಗಿ ಕಂಡರು ಹಾ ಮಂಗಳಕರವಾಗಿ ರಂಗಿಸುವ ಈ ಅಂಗನಿಯೋಳ ಹಾ ಅಂಗಾಂಗವು ಹೇಗೆ ಶೃಂಗಾರದಿಂದ ರಂಜಿಸುತ್ತಿರುವುದು ನೋಡು ನೋಡು ಬಲೇ ಎಲ್ಲ ಸಾರಥಿ ಭೂಪತಿ ಇವಳ ಮೈಕಟ್ಟು ಮೈ ಬಣ್ಣ ನಡುಸಣ್ಣ ಹಾ ನಾಗರ ಬಣ್ಣ ಕುಡಿನೋಟ ಮೈಮಾಟ ಹಾ ನಗಮಕದ ಚೆಲ್ಲಾಟ ಬಲೇ ಎಲ್ಲ ಸಾರಥಿ ಭೂಪತಿ ಇವಳ ತನ್ನ ಎರಡ ಕುಚದ್ವಯముల ಭಾರಕ್ಕೆ ಮುಂಬಾಗಿ ಹಾ ನಡೆಯುತ್ತಿರುವ ಹಂಸದ ನಡಿಗೆಯಂ ನೋಡಿದೆಯಾ ಬಲೇ ಎಲ್ಲ ಸಾರಥಿ ಭೂಪತಿ ಇವಳ ವಯ್ಯಾರ್ದ ನಡಿಗೆಯಂ ಕಂಡು ಮಯೂರವು ಹಾ ಕಡುನಾಚಿತಲ್ಲ ಹಾ ಎಲ್ಲ ಸಾರಥಿ ಹಾ ಎನ್ನ ತಲೆಗೆ ಒತ್ತು ಏರಿ ಕಾಮ ಬಾಯಾರಿ ಬಲೇ ನನಗೆ ದಿಗ್ಭ್ರಮಣೆ ಉಂಟಾದಿತಲ್ಲ ಹಾ ಎಲ್ಲ ಸಾರಥಿ ಭೂಪತಿ ಮಂದಾರನು ಬೀಸುವ ತಂಗಾಳಿಗೆ ಮೈಯೊಡ್ಡಿ ಹಾ ಮೌನಭ್ರಂತಳಾಗಿ ತನ್ನ ತುಂಬಿದ ಯೌವನವನ್ನು ಪವಮಾನ ಹಾ ಸರಸ ಸಲ್ಲಾಪದೊಳ ಮನಸೋರ್ವ ಹಾ ಈ ಮಂದಗಾಮಿನಿ ಅಂದ ಚಂದದ ಅಂದವನ್ನು ನೋಡು ನೋಡಿದನು ದೇವ ಎಲ್ಲ ಸಾರಥಿ ಹಾ ವೈರಿಗಳ ಸೆದೆ ಬಡಿಯುವುದಕ್ಕೆ ಇದೆ ಒಂದು ಆಯುಧವು ಸಾಕನ್ನುವಂತೆ ಹಾ ಎನ್ನ ಹೃದಯದೊಳು ಉರಿಯುತ್ತಿರುವ ಕಾಮವನ್ನು ಶಾಂತಿಗೊಳಿಸಲು ಹಾ ವಾರ ಜಾಕ್ಷಿ ಎಂಬ ಈ ಸ್ತ್ರೀ ರತ್ನ ಹೊಂದಿದ್ದರೆ ಸಾಕು ಶಿವಾಜ್ ಎಲ್ಲ ಸಾರಥಿ ಭೂಪತಿ ನೋ
ನಮ್ಮ ವಂಶಜರು ಕಷ್ಟಪಟ್ಟ ಕಡಿದ ಹಾ ಸಕಲ ಐಶ್ವರ್ಯಗಳನ್ನು ದೋಚಿಕೊಂಡು ಹಾ ತನ್ನ ಸರಿ ಸಮನದಾರಿಲ್ಲವೆಂದು ಹಮ್ಮಿನಿಂದ ಮೆರೆಯುವ ಹಾ ಸೋನಕನಾದ ಸಹಸ್ರ ಚಂಚರಿಯ ಮಿಡಿದು ಹಾ ಅವನ ಸತಿಯರಾದ ಸತೀರಂಬಾದಿ ನಾಯಕ ಜಡಮಿಡಿಯ ಪಿಡಿದು ಹಮ್ಮಿನಿಂದ ಮೆರೆಯ ಸುರ ಕನ್ನೆಯನ್ನು ಎನ್ನ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವ ಸಾರಥಿ ಹಾ ಬಸವ ಪಾಪ ತಮಿಷದಂತಾಗಲಿ ದೇವ. ಬಸವ ಪಾಪ ಏಲೇ ಸಚ್ಚಿ ಎಂಬ ಸುಗುಣ ಕಲಾವತಿ ಹೋಮರೇಂದ್ರನ ಸತಿ ಎತ್ತಲ ಎಪ್ಪಲಯವಾದ ನಿನ್ನಯ ಪತಿ ಓಡಿ ಹೋದ ನಿನ್ನ ಗಂಡನನ್ನು ಮರಿ ಎನ್ನನ್ನು ಗಂಡನಂದು ಕರಿ ಹೀಡಿ ಹೀಡಿ ಕೈ ಹಾಕೊಡುವೆ ನಿನಗೆ ಅಭಯ ಚಿಂತೆಯ ಮಾಡಿದ ಸಂತೋಷದಿಂದ ಎನ್ನ ಅರಮಂದಿರಕ್ಕೆ ಬಾರಿ ಲೋಮೋಹನಾರಿ ಸರಿ ಸರ್ಕದ ನಾರಿ ಅಣ್ಣಯ್ಯ ಸುಂದರಿ ನನ್ನನ್ನು ಈ ರೀತಿ ಕರಪಿಡಿದು ಎಳಿತಿರುವಿಯಾ? ಹೌದು ಸುಂದರಿ, ಸರಿಯಲ್ಲ. ಅದು ಯಾತಕ್ಕೆ ಸರಿಯಲ್ಲ ಸುಂದರಿ? ದೇವತರನ್ನು ಕಾಣಬಾರದು. ಸುಂದರಿ ಏನು ಮಾತನಾಡಿ? ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ನ್ಯಾಯವೇನು ಅಣ್ಣ ನಿನಗೆ ನಿನ್ನ ನಡತೆ ಇದು ಎಲ್ಲರೂ ಕಂಡು ಏನು ಹೊಗಳಿ ಹೊರಳೆ ಮಾಡು ಹೊರಳಿ ಹೊರಳೆ ಬರೆ ಅಣ್ಣಯ್ಯ, ಇಲ್ಲೇ ಸ್ತ್ರೀಯರೇ, ಪುರುಷರಿಲ್ಲದ ಸಮಯದಲ್ಲಿ ಅರಮಂದಿರಕ್ಕೆ ಬಂದು ಈ ರೀತಿ ಕಾಡುವುದು ನಿನಗೆ ನ್ಯಾಯವಾಗಿ ತೋರುವುದೇ? ಸುಂದರಿ ಅಣ್ಣಯ್ಯ, ನಾನೇನು ನಿನ್ನ ಗಂಡನಿಲ್ಲ ಸಮಯ ನಿರ್ತ ನಿನ್ನಲ್ಲಿ ಬಂದಿಲ್ಲ. ನಾನೇನು ರಣವೇಡಿಯಲ್ಲ. ಅಣ್ಣಯ್ಯ, ಈ ಕೋರಿನಿಗೆ ಕರ ಮುಗಿದು ಸ್ಥಿರವಾಗಿ ಬೇಡಿಕೊಳ್ಳುವೆನು. ನೀನು ಎಷ್ಟು ಪರಿಪರಿಯಿಂದ ಬೇಡಿಕೊಂಡರು ನಿನ್ನನ್ನು ಎಳೆದೊಯ್ದು ಮಾತ್ರ ಬಿಡುವುದಿಲ್ಲ. ಬಂದ ದಾರಿನ ಹಿಡಿದುಕೊಂಡು ಮುಂದಕ್ಕೆ ಹೋಗು ಅಣ್ಣ, ಬರುವುದು ನಿನಗೆ ಪುಣ್ಯ. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ. ಏನೇ ಸ್ತ್ರೀಯಳೇ, ನಾನೇನು ನಿನ್ನ ಗಂಡನು ಇಲ್ಲದ ಸಮಯ ನಿರ್ತ ನಿನ್ನನ್ನು ಎಳೆದುಕೊಂಡು ಹೋಗಲು ಬಂದಿಲ್ಲ. ನಾನೇನು ರಣ ಏಡಿಯಲ್ಲ. ಏನೇ ಮೂರ್ಖಳೇ, ಅಣ್ಣಯ್ಯ, ಎನ್ನೊಡನೆ ಯುದ್ಧವ ಮಾಡಿದ ನಿನ್ನ ಗಂಡನೆಂಬ ಶಾಂಡಾಲನು ಈ ಅನ್ನಕ್ಕೆ ನಿನ್ನನ್ನು ಅಣ್ಣಯ್ಯ, ಆದ ಕಾರಣ ಬಿಡು, ಎನ್ನ ಮೇಲೆ ಇಷ್ಟವಂಪಡು. ಸೊಮ್ಮನೆ ಅನ್ನ ಪಟ್ಟಣಕ್ಕೆ ಬಂದರೆ ಸರಿ, ಎಲ್ಲವಾಯ್ತಂದರೆ ನಿನ್ನ ಕೈ ಕಾಲ ಕಟ್ಟಿ ಕಾಮಿನಿ ಕಲಾಂಸ ಕಾಮಿನಿ. ಎಲ್ಲ ರಕ್ಕಸ
ಎಲೆ ಬಂಡಳೆ ಎಲ್ಲ ಭಂಡ ಎಲೆ ಬಂಡಳೆ ಎಲ್ಲ ನೀಚ ಎಲೆ ನೀಚಳೆ ಎಲ್ಲ ಪಾಪಾತ್ಮ ಎಲೆ ಪಾಪಾತ್ಮಳೆ ಕರ ಬಿಡದಿ ಎಳಿವಿಯ ಸಹಜವಾಗಿ ಅಳಿವನು ನಿನಗೆ ಎಷ್ಟು ಧೈರ್ಯ ಸಹಜವಾಗಿ ದಾರಿ ಬರುತ್ತಾರೆ ಬಂದ ದಾರಿನ ಹಿಡಿದುಕೊಂಡು ಹೋಗು ನಿನ್ನನ್ನು ಎಳೆದುಕೊಂಡು ಹೋಗುವನು ಸರಿಯಲ್ಲ ಅದು ಯಾತಕ್ಕೆ ಸರಿಯಲ್ಲ ನಿನಗೇನು ಕೇಳಗಾಲ ಬಂದಂತೆ ಕಾಣುತ್ತಿರುವುದು ಏಡುಗಾಲ ಬಂದರೆ ಚಿಂತೆ ಇಲ್ಲ ನಿನ್ನನ್ನು ಬಿಡುವುದಿಲ್ಲ ದೇವತರನ್ನು ಕಾಣಬಾರದು ಹಾಳಾಗಿ ಹೋಗುವೆ ನೋಡು ಎಲ್ಲ ಭಂಡ ಜಾತಿ ಎಲ್ಲ ನೀಚ ಜಾತಿ ಹೇಳುವೆ ಕೇಳು ಕೋಳ ರಕ್ಕಸ ಎಂತ ಪೌರುಷ ಎನ್ನಲೇಕೆ ಈ ಬಲಿರಾಯ. ಎಲ್ಲೋ ಕೂಳ ರಕ್ಕಸ ಎಲೆ ಬಂಡಳೆ ಎಲ್ಲೋ ಭಂಡನೆ ಎಲೆ ಸುಂದರಿ ಈ ನಿನ್ನ ಪೌರುಷವನ್ನು ಹೆಣ್ಣಾದ ಎನ್ನ ಮುಂದೆ ತೋರಿಸಬೇಡ. ನಿನ್ನ ಗಂಡನು ಎನ್ನ ಭಯಕ್ಕೆ ಅಂಜಿ ಓಡಿ ಹೋಗಿರುವನಲ್ಲ. ನಿನ್ನ ನಡತೆಯನ್ನು ಧರೆಯೋಳು ಯಾರೂ ಮೆಚ್ಚುವುದಿಲ್ಲ. ಧರೆಯೋಳು ಜನರು ಮೆಚ್ಚಿದ್ರೆ ಚಿಂತೆ ಇಲ್ಲ, ನಿನ್ನ ಮಾತ್ರ ಬಿಡೋದಿಲ್ಲ. ಗಂಡೇನೋ ಭ್ರಷ್ಟ, ಬರುವುದೆನ್ನಿಗೆ ಕಷ್ಟ. ಕಷ್ಟ ಬಂದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಏಲೇ ಮಂಡ ಮುಂಡೆ, ನೀನು ಎಷ್ಟು ಪರಿಪರಿಂದ ಬೇಡಿಕೊಂಡರೆ ಹೆಣ್ಣಗೆ ಕಿಂಚುತ್ತಾದರೂ ದೇಬಾರದು. ಏನೇ ವಯ್ಯಾರಿ, ವಯ್ಯಾರಿ ಎಂದರೆ ಮಾಡುವುದೇನು? ತಯಾರಾಗಲು ಸಿದ್ಧವಾಗಿ ಬಂದಿರುವನು, ತಿಳಿದು ನೋಡು, ತಿಳಿದು ಬಂದಿರುವನು ಸುಂದರಿ. ನಿನ್ನ ಗಂಡನೆಂಬ ಪುಂಡನು ನಮ್ಮ ವಂಶಜ್ಜರು ಕಷ್ಟಪಟ್ಟ ಕಡೆ ಸಕಲ ದೋಚಿಕೊಂಡು ತನ್ನ ಸರಿಸಮನ ದಾರಿಯಲ್ಲಿ ಬಂದು ಕಪ್ಪಿನಿಂದ ಬರೆಯುವನು, ಗೆದ್ದರ ಜುಟ್ಟು ಹಿಡಿಯುವನು, ಸೋತರ ಕಾಲು ಬಿಡುವನು. ಎಂತ ಮೂರ್ಖ ದೇವತೆಗಳನ್ನು ಕ್ಷಮಿಸುವುದು ಯಾವ ಧರ್ಮ? ನಿನ್ನ ಪಿಡಿದು ಹೇಳೋದ್ರೆ ನಿನ್ನ ಗಂಡನಿಗೆ ಬುದ್ಧಿ ಕಲಿಸಿದಾಗ ನಾರಿ ಹಿಡೀರಿ ಎಲ್ಲರೂ ನರಕ ನಾರಿ. ಎಲ್ಲೋ ಮೂರ್ಖ, ಎಲ್ಲ ಮಕ್ಕಳೇ, ಎಲ್ಲೋ ಭ್ರಷ್ಟ, ಎಲ್ಲ ಭ್ರಷ್ಟರೇ, ಸರಿಯಲ್ಲ. ಇದು ಯಾವ್ದು ಸರಿಯಲ್ಲ. ಕಾಡುವುದು ಕಾಡಿದ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಸರಸ್ವತಿಯನ್ನು ಕಾಡಬಾರದು. ಕೀಡು ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ಹೇಳುವರೆ ಕೇಳು, ಚೆನ್ನಾಗಿ ಹೇಳು. ಎಲ್ಲೋ ಬಂಡನೆ, ಎಲೆ ಬಂಡಳೆ, ಎಲ್ಲೋ ನೀಚನೆ, ಎಲೆ ನಿಚ್ಚಳೆ, ಎಲ್ಲೋ ಬಂಡ ಜಾತಿ, ಎಲೆ ಬಂಡಳೆ, ಎಲ್ಲೋ ಮಾಂಸ ತಿನ್ನೋ ಜಾತಿ. ಎಲೆ ಬಂಡ ಜಾತಿ, ಹೇಳುವರೆ ಕೇಳು, ಚೆನ್ನಾಗಿ ಹೇಳು. ರಕ್ಕಸನೆ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ರಕ್ಕಸನೆ ಬಿಡು ನೀಚ ಬುದ್ಧಿ, ಹೇಳಬೇಡ ಜಂಬದ ಸುದ್ದಿ. ಅನ್ನನಾರೆ ನಿನ್ನ ಸಹೋದರಿ, ತಂಗಿಯಂತೆ ಕರೆ ತಾರೆ ಬಿಟ್ಟು ತೋರಸರೆ. ನ್ಯಾಯವೇನೋ ಕಾಲವಾಗಲಿ ನಿನ್ನ ನಡೆದೆಯೋ, ರೂಪವ ಕಂಡನೇನು ಹೊಗಳಿ ವರಳಿ ಪರೇನು, ಹೊಗಳಿ ವರಳಿ ಪರೆ. ಎಲ್ಲ ಮೂರ್ಖನೇ, ಎಲೆ ಮೂರ್ಖಳೆ, ಪರಸತಿಯನ್ನು ಸಹೋದರೆಂದು ಭಾವಿಸಿಕೊಳ್ಳದೆ ಹಾ ಕಣ್ಣಂತೆ ಬಿರನುಡಿಯನ್ನು ಆಡುತ್ತಿರುವೆಯಲ್ಲ, ಇದು ತರವಲ್ಲ. ಪರಸತಿಗಳನ್ನು
ಅಕ್ಕ ತಂಗಿ ಎಂದು ಭಾವಿಸಿದರೆ ಈ ಲೋಕ ಸೃಷ್ಟಿಯಾಗುವುದಿಲ್ಲ ಸುಂದರಿ. ಎಲ್ಲ ಭಂಡರೆ ಏನೇ ಮಂಡಳೆ, ಆ ಮೂರ್ತಿ ದೇವಿ ನಿನಗೆ ಬೆನ್ನು ಹತ್ತಿದಂತೆ ಕಾಣುತ್ತಿರುವುದು. ಮೃತ್ಯು ದೇವತೆಯನ್ನ ಪಾದಡಿಯಲ್ಲಿ ಬಿದ್ದಿರುವಾಗ ಎಲ್ಲ ಭಂಡರೆ ಅವರು ಎನ್ನನ್ನು ಏನು ಮಾಡುವರು? ಯಮನಗರ ಕೀಡಾಗಬೇಡ ಮೂರ್ಖ, ಮಾಡಬೇಡ ಎನ್ನುವನ ತರ್ಕ. ಏಲೇ ಮೂರ್ಖಳೇ, ಎಲ್ಲ ಮೂರ್ಖನೇ, ಈ ಅನ್ನಂ ಕಂಡರ ಮೃತ್ಯು ದೇವತೆಯು ತತ್ತರಿಸಿ ನಡುಗೋಳು. ಯಮನೆಂಬುವನು ಎನ್ನ ಸೇವಕನಾಗಿ ಇಲ್ಲೇ ಬಿದ್ದಿರುವನು. ಕೋಟಿ ದೇವತೆಗಳು ಕೊಡು ಭ್ರಷ್ಟರಾಗಿ ಈ ಪಟ್ಟಣ ಬಿಟ್ಟು ಎಪ್ಪಲಾರಗೈದಿರುವರು. ಸುಂದರಿ, ಇನ್ನು ನಿನ್ನ ಸರಿಯಂ ಬಿಡಿಸೋರ್ದು ಹಾರುವರು ಅವರ ಮೆನ್ನಗೆ ತೋರು. ಎಲೆ ಮಕ್ಕಳೇ, ಎನ್ನೊಡನೆ ತರ್ಕವು ಮಾಡಿದೆ. ನೀನೇ ತಕ್ಕಾದ ಪುರುಷನೆಂದು ಎನ್ನ ತಕ್ಕೆಯೊಳಪ್ಪಿ ಇರುವುದನ್ನು ಬಿಟ್ಟು ಕೆಟ್ಟ ಕೆಟ್ಟ ನುಡಿಗಳು ನುಡಿದರೆ ನಿನ್ನ ನಾಲಿಗೆ ಸರ್ರನ್ನು ಸೆಳೆಬಿಡೋದು ಕಂಡಿಯಾ? ಬಣ್ಣ ಬಂಡೆ ಎಲ್ಲೋ ಭಂಡರೆ, ಎಲ್ಲೋ ನೀಚರೇ, ಎಲೆ ನೀಚಳೆ, ಕರ ಮುಗಿದೆ ಬೇಡಿಕೊಳ್ಳುವೆನು, ಕರವನ್ನು ಬಿಟ್ಟು ಹೋಗು. ನೀನು ಎಷ್ಟು ಬೇಡಿಕೊಂಡರೂ ನಿನ್ನ ನಡೆದೊಯ್ದು ಬಿಡುವುದಿಲ್ಲ. ಆಟವೇನು ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ಎಲ್ಲೋ ಅಸಬರೆ, ಕೋಪ ಬೇಡ ಬೇಡ, ಶಿರವ ಬಾಗಿ ಬೇಡುವೆನ, ಎನ್ನ ಮಾತು ಕೇಳುವೇನೋ, ಕೇಳುವೇನೋ, ಕೆಳಗೆ ನಾನು ಬಾಗುವೇನೋ, ಶಿರವ ನಾನು. ಪರಸತಿಯಾಳಲ್ಲೋ ನೀನೋ, ಪರಿ ಪರಿ ಕಾಡುವರೇನೋ. ಪರಸತಿಯಾಳಲ್ಲೋ ನೀನೋ, ಪರಿ ಪರಿ ಕಾಡುವರೇನೋ. ಕಾಡಬೇಡ ಎನ್ನಲು ನೀನು, ಬಯಸಬೇಡ ಎನ್ನಲು ನೀನು. ಕರ ಮುಗಿದು ಬೇಡುವೇನ, ಶಿರವಾಗಿ ಕೇಳುವೇನ, ಕೇಳರೆ ದೈತ್ಯನೇ, ಕೂಡಲೇ ಅಧಮನೇ. ಕೋಪವೇಕೆ ತಾಪವೇಕೆ, ಎನ್ನ ಕರವ ಬಿಡು ಬಿಡುವೆ, ಎನ್ನ ಮಾತನ್ನು ಕೇಳಲೇನೋ, ಕೇಳುವೇನೋ, ನಿನಗೆ ನಾನು ಬಾಗುವೇನೋ, ಶಿರವರದ. ಎಲವೋ ದಾನವ ಕುಳೇಶ, ಎಲೆ ಭಂಡಳೆ, ಎನ್ನೊಡನೆ ಈ ರೀತಿ ಪೌರುಷವನ್ನು ತೋರಬೇಡ. ತೋರಿದರೆ ಮಾಡುವುದೇನು ಸುಂದರಿ? ಎಲ್ಲೋ ಮೂರ್ಖರೇ, ಎಲೆ ಮೂರ್ಖಳೆ, ನಿನ್ನ ಪೌರುಷಕ್ಕೆ ನಿನಗೆ ಸರಿಸಮ ಇರುವವರ ಜೊತೆ ನಿನ್ನ ಪೌರುಷವನ್ನು ತೋರಿಸಬೇಕು. ನನ್ನ ಸರಿ ಸಮರಕ್ಕೆ ಧಾರಿರುವರು ಸುಂದರಿ. ಎಲ್ಲೋ ಮೂರ್ಖರೇ, ಎಲೆ ಮೂರ್ಖಳೆ, ನಿನ್ನಂಥವನು ಬಂದು ನನ್ನಂತ ಹೆಣ್ಣಿನ ಮುಂದೆ ನಿನ್ನ ಪೌರುಷವನ್ನು ತೋರಬೇಡ. ನಿನ್ನ ಗಂಡನಲ್ಲಿ ಬಂದಿರುವನು, ಅವನ ಹೆಣ್ಣಗೆ ನಿನ್ನನ್ನು ಒಪ್ಪಿಸಿ ಓಡಿವಾಗಿರುವನಲ್ಲ. ನನ್ನ ಪತಿಯಾದ ದೇವೇಂದ್ರ ನಿಲ್ಲದ ಸಮಯದಲ್ಲಿ ಬಂದು ನನ್ನನ್ನು ಕಾಡುತ್ತಿರುವೆಯ. ಎಲೆ ಸುಂದರಿ, ಏಡಿ ಬಂಡ ದೇವೇಂದ್ರ ವಿಷಯ ನನ್ನ ಮುಂದೆ ಹೇಳಬೇಡ. ಸುಂದರಿ ಎಂಬ ಮೂರಕ್ಷರವನ್ನು ಬಿಡು, ಸಹೋದರ ಎಂಬ ಮೂರಕ್ಷರದಿಂದ ನನ್ನನ್ನು ಮಾತನಾಡಿಸು. ಬಿಡುವನು, ಸುಂದರಿ ಎಂದು ವಿವಾಹ ಮಾಡಿಕೊನು. ಎಲ್ಲೋ ಭ್ರಷ್ಟ, ಎಲೆ ಮೂರ್ಖಳೆ, ಎಲ್ಲೋ ಅಧಮ, ಎಲೆ ಅದಮಳೆ, ಕರವನ್ನು ಬಿಟ್ಟು ಹೋಗ ಮೂರ್ಖ, ಮಾಡಬೇಡ ಎನ್ನುವನ ತರ್ಕ. ಎಲೆ ಮೂರ್ಖಳೆ, ಎಲ್ಲೋ ಮೂರ್ಖರೇ, ಬಡಿವಾರದ ನುಡಿಗಳಂಬಿಡು, ಎನ್ನಂ ಕೂಡು. ಈ ರೂಢಿ ಒಳಗೆ ನಿನಗೆ ಕೇಳಬಾರದಂತೆ ನಿನ್ನಂ ನಾನು ನೋಡಿಕೊಳ್ಳುವೆ. ಎಲೆ ಸುಂದರಿ, ಸುಂದರಿ ಅನ್ನ ಬೇಡ.
ಎನ್ನ ನುಡಿಗೆ ಒಡಂಬಟ್ಟು ಪ್ರೀತಿಯಂಪಟ್ಟು ಎನ್ನ ಸಂಗಡಕ್ಕೆ ಬಂದರೆ ಅಖಿಲ ದಾನವ ಕುಲ ಸಾಮ್ರಾಜ್ಯಕ್ಕೆ ನಿನ್ನನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳುವೆ. ಎಲೆ ಸುಂದರಿ, ಭ್ರಷ್ಟ ಎಲ್ಲವಾಯ್ತಂದರೆ ಬಳಿರಿ ನಿನ್ನಂಪಿಡಿದು ಜಜ್ಜರ ನಡೆದು ನಮ್ಮ ಅರಮನೆ ಕಾರಾಗೃಹ ಬಂದಲ್ಲಿ ಸೇರಿಸುವ ಕಂಡಿಯಾ ಮೂಢಮತಿಯ ಸುರನಾರಿಯೇ. ಎಲ್ಲೋ ಮೂಢಮತಿ, ಎಲೆ ಮೂಢಮತಿಯಳೆ, ಎಲ್ಲೋ ಅಧಮ, ಎಲೆ ಹದಮಳೆ, ನೀನಾಡುವ ಮಾತುಗಳನ್ನು ಆ ದೇವತೆಗೆ ತಿಳಿದರೆ ನಿನ್ನ ಸುಮ್ಮನೆ ಬಿಡುವರೆ ಹೇಗೆ? ದೇವತೆಗಳೆಂಬ ಭಂಡರು ಎನ್ನ ಪಾದಡಿಯಲ್ಲಿ ಬಿದ್ದಿರುವಾಗ ಅವರು ಎನ್ನನ್ನು ಏನು ಮಾಡುವರು ಸುಂದರಿ? ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ಹಿಂದಕ್ಕೆ ರಾಕ್ಷಸರು ಇದೇ ರೀತಿ ಮಾತನಾಡಿ ತಮ್ಮ ಪ್ರಾಣವನ್ನೇ ಬಿಟ್ಟರು. ಅವರವರನ್ನು ಸಂಹಾರ ಮಾಡಿದಂತೆ ಹೆಣ್ಣನ್ನು ದಾರು ಮಾಡುವರು ಸುಂದರಿ. ಹೆಣ್ಣನ್ನು ಬಯಸಿ ಎಂತೆಂಥವರು ಏನೇನಾದರು. ನಿನ್ನ ಗಂಡನ ಏನು ಸಾಮಾನ್ಯವೇ ಸುಂದರಿ? ಎಲ್ಲೋ ಮೂರ್ಖ, ಎಂದಕ್ಕೆ ಅನೇಕ ದಾನವ ಎಂದಕ್ಕೆ ನಿನ್ನ ಗಂಡನೆಂಬ ಬಂಡನು ಅಹಲ್ಯನೆಂಬ ದೇವತೆಯನ್ನು ಬಯಸುವುದು ಎಷ್ಟು ಪರ್ಯಂತ ರೀತಿ ಒಳ್ಳೆದು. ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ಅವರೆವರ ಸುದ್ದಿ ನಿನಗೇಕೆ? ಎನ್ನ ವಿಷಯ ನಿನಗೆ ಏತಕ್ಕೆ ಸುಂದರಿ? ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಕೇಳುವರೆ ಕೇಳು, ಚೆನ್ನಾಗಿ ಹೇಳು. ಕುಲರಕ್ಕಸ ಕೇಳೋ ಮಾತ, ಹೇಳುವೇನೋ ನಿನಗೆ ಹೆಸರೇ. ಕುಲರಕ್ಕಸ ಕೇಳೋ ಮಾತ, ಹೇಳುವೇನೋ ನಿನಗೆ ಹೆಸರೇ. ಬಯಸಬೇಡ ಎನ್ನಲು ನೇನು, ಬಯಸಬೇಡ ಎನ್ನಲು ನೇನು. ಕರಮುಗಿದು ಬೇಡುವೆನು, ನಿನಗಾಗಿ ಕೇಳುವೆನ್ನ ಕೂಡಲೇ. ದೈತ್ಯನೇ, ಅಧಮನೇ, ಮೂರ್ಖನೇ, ಏನೋ ಅಧಮನೇ, ಎಲೆ ಹದಮಳೆ, ಎಲ್ಲ ನೀಚಾತ್ಮನೇ, ಎಲೆ ನೀಚಾತ್ಮಳೆ, ಪರಸತಿಯನ್ನು ಈ ರೀತಿ ಹಿಂದಕ್ಕೆ ರಾಕ್ಷಸರು ಕಾಡಿ ತಮ್ಮ ಪ್ರಾಣವನ್ನೇ ಬಿಟ್ಟರು. ಅವರಂತ ನಾನೇನು ಹೇಳಿಯಲ್ಲ ಸುಂದರಿ. ಎಲ್ಲೋ ಅಧಮನೇ, ಎಲೆ ಹದಮಳೆ, ಎಲ್ಲೋ ರಾಕ್ಷಸ ಅಧಮನೇ, ಎಲೆ ಬಂಡ ದೇವೇಂದ್ರ ಹೆಂಡ ಸುಂದರಿ. ನೀನು ಮಾಡುವ ಕಾರ್ಯವನ್ನು ಆ ಸುರರಿಗೆ ತಿಳಿದರೆ ನಿನ್ನ ರುಂಡವನ್ನೇ ಚೆಂಡಾಡಿ ಬಿಡುವರು, ನಿನ್ನ ರಕ್ತವನ್ನೇ ಕುಡಿದು ಬಿಡುವರು. ಅಂತ ಬಂಡ ಗಂಡಿಗಳಾದ ನನ್ನ ಮುಂದೆ ಬರೆಯಾಳ ಸುಂದರಿ. ಕಂಡೇನೋ ಭ್ರಷ್ಟ, ಏಲೇ ಸುರನಗರದ ರಂಡೆ ಮಾತಿನೋರು ಸಂಪನ್ನೆ, ನಿನ್ನ ಗೋಳಾಟವನ್ನು ದಾರಿ ಕೇಳುವರು. ಎಲೇನಲ್ಲೇ ಎಂದಕ್ಕೆ ಅನೇಕ ದಾನವರು ನಿನ್ನ ಕಂಡಂತೆ ಹೇಳದ ಇದು ಬಂಡು ಮಾಡಲ್ಲವೇ? ಎಲೆ ಬಂಡಳೆ, ಎಲ್ಲೋ ಭಂಡನೆ, ಆ ಸುರರ ಮೇಲೆ ದಂಡೆತ್ತಿ ಬಂದ ದಾನವರಿಗೆ ಸುರ ಕನ್ಯೆಯಂ ಕಳಿಸಿ ಅವರ ಮನಸ್ಸು ಸಂತೋಷಪಡಿಸಿ ಜಾರತವನ್ನು ಮಾಡಿಸುವ ನಿನ್ನಂತ ಗಂಡನ ಸಂಡತ ನಾನು ಎಷ್ಟೊಂದು ಬಳಸಲಿ. ಅಂತ ಸುರ ನೀಚನನ್ನು ಪತಿಯಂದ ನೀನಂತ ಭ್ರಷ್ಟಳು. ಎಲೆ ನೀಚಳೆ, ಎಲ್ಲೋ ನೀಚನೆ, ನಿನ್ನ ನೀಚ ಬುದ್ಧಿ ಎಂಬಿಟ್ಟು ಈ ಸಹಸ್ರ ಕವಚನೆಯಿಂದ ಬಂದರೆ ಸರಿ. ಇಲ್ಲವಾಯ್ತಂದ್ರ ನೀರಥದ ಮುಂಭಾಗಕ್ಕೆ ಕಟ್ಟಿ ಅಳದೆ ಮೂರ್ಖಳೆ ಮಾಡಿದ್ರನ್ನ ಕುಡರಗಳೇ. ಅಯ್ಯೋ ಶಿವ, ಸಭೆಯಲ್ಲಿರುವ ತಾಯಿಗಳಿರ ನೋಡಿದರ ಈ ಮೂರ್ಖನಾಡುವ ರೀತಿಯನ್ನು. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಎನ್ನ ಬಂಧನ ಬಿಡಿಸುವರ್ಯಾರೋ, ಎನಗೆ ರಕ್ಷಣೆ ಕೊಡುವರು ಯಾರೋ?
ಶಿವ ಶಂಕರ ಗೌರಿಯವರ ಈ ಮೂರ್ಖನಿಗೆ ಎಷ್ಟು ಹೇಳಿದರೂ ಎನ್ನನ್ನು ಪರಿಪರಿಂದ ಕಾಣುತ್ತಿರುವನು. ಸಭೆಯಲ್ಲಿರುವ ತಾಯಿಗಳಿರ ನೀವಾದ್ರೂ ಬಂದು ಈ ಮೂರ್ಖನ ಬುದ್ಧಿಯನ್ನು ಹೇಳಿ ಎನ್ನ ಕರವನ್ನು ಬಿಡಿಸಿರಿ. ಬನಶಂಕರಿ ಹೋಟೆಲ್ ಅಲ್ನೂರು ಇವರು ಈ ನಾಟಕದ ಎಲ್ಲೋ ದುರ್ಮಾರ್ಗರೇ, ಏನೇ ದುರ್ಮಾರ್ಗಗಳೇ, ಪರ ಸತಿಯರನ್ನ ಅಕ್ಕ ತಂಗಿರ ಹಾಗೆ ಭಾವಿಸಿಕೊಳ್ಳಬೇಕು. ಪರ ಸತಿಗಳನ್ನು ಅಕ್ಕ ತಂಗಿ ಬಂದು ಭಾವಿಸಿದ್ರೆ ಈ ಲೋಕ ಸೃಷ್ಟಿಯಾಗುವುದೇನೇ ಸುಂದರಿ? ಏನೇ ಅದಮಳೆ, ಈ ರೀತಿ ನನ್ನನ್ನು ಗೋಳಾಡಿಸಿದರೆ ನಿನ್ನ ವಂಶವೇ ಹಾಳಾಗಿ ಹೋಗುವುದು. ನನ್ನ ವಂಶ ಹಾಳಾಗಿ ಹೋಗುವುದಿಲ್ಲ, ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲ. ಬಲ್ಲ ಬಲ್ಲಂತೆ ಮಾತನಾಡಬೇಡ, ಹೊರಟು ಹೋಗೋ ಮೂಡ, ಹೆಚ್ಚು ಮಾತನಾಡ ಕೆಟ್ಟು ಹೋಗಬೇಡ. ಏಲೇ ನಿಂಬೆ ಹಣ್ಣಿನ ಕುಚವುಳ್ಳ ಎಣ್ಣೆ, ದಾರಿ ಕೇಳುವರು ನಿನ್ನ ಓಡಾಡಿದರಗಳೇ. ಎಲೆ ರನ್ನೆ, ನಿನ್ನ ಯೌವನವೆಂಬ ಹದರ ಅಮೃತ ಸವಿದು ಸರಸ ಸಲ್ಲಾಪದೋಳು ನಿನ್ನ ಮನವು ಸಂತೋಷಪಡಿಸಿ ಸಕಲ ಕಲವಲ್ಲಭನಾಗಿ ನಿನಗೆ ಕುಂದು ಕೊರತೆಗಳು ಬಾರದಂತೆ ನಿನ್ನಮ್ಮ ನೋಡಿಕೊಳ್ಳುವೆ. ಸುಂದರಿ ಸುಂದರಿ ಅನ್ನಬೇಡ, ಏಡಿಯಂತೆ ಓಡಿ ಹೋದ ನಿನ್ನ ಗಂಡನನ್ನು ಮರಿ ಎನ್ನನ್ನು ಗಂಡನನ್ನು ಕರಿ. ಸುಂದರಿ, ಗಂಡನಲ್ಲ ನೀನು ಭಂಡನು. ನೀನು ಯಾವ ನಿನ್ನನ್ನು ಗಂಡನು? ಹೆಂಡತಿ ಮಾಡಿಕೊಂಡು ಹೋಗುವೆನು. ನನಗೆ ಹೇಗೆ ಗಂಡನಾಗುವೆ? ನೀನಾನು ಮಾಡಿಕೊಂಡ್ರೆ ಆಗುವೆಲ್ಲ. ಬಲ್ಲ ಬಲ್ಲಂತೆ ಬಿರುನುಡಿಯನ್ನು ಆಡುತ್ತಿರುವೆಯಾ? ಆಡಿದರೆ ಮಾಡುವುದೇನು ಸುಂದರಿ? ಕೇಡು ಬರಬಹುದು. ಕೇಡು ಬಂದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವುದಿಲ್ಲ. ನನ್ನನ್ನು ಬಯಸಿ ಹಾಳಾಗಬೇಡ. ಹಾಳಾದರೂ ಚಿಂತೆ ಇಲ್ಲ, ನಿನ್ನನ್ನು ಅನುಭವಿಸದೆ ಬಿಡುವುದಿಲ್ಲ. ಏನೋ ಮೂರ್ಖ, ಎಲೆ ಬಂಡಳೆ, ಏನು ಮಾತನಾಡುವೆ? ಇದ್ದ ಮಾತನಾಡುವೆನು. ಏನಿದ್ದ ಮಾತನಾಡುತ್ತಿವೆ? ನಿನ್ನನ್ನು ಅನುಭವಿಸಿ ಬಿಡುವೆನಂತ ಹೇಳಿಬಿಡುವೆನು. ಆಗುವುದಿಲ್ಲ. ಅದು ಹೇಗಾಗುವುದಿಲ್ಲ, ನಾನು ನೋಡುವೆನು. ನಿನಗೇನು ಕೇಡುಗಾಲ ಬಂದಂತೆ ಕಾಡುತ್ತಿರುವುದು? ಪದೇ ಪದೇ ಕೇಡುಗಾಲ ಬಂದಂತ ಹೇಳುವುದಿಲ್ಲ. ಕೇಡು ಬಂದರೆ ಚಿಂತೆ ಇಲ್ಲ, ನಿನ್ನನ್ನು ಮಾತ್ರ ಬಿಡುವುದಿಲ್ಲ. ನನ್ನನ್ನು ಕಾಡಿದ್ರೆ ಪ್ರಾಣವನ್ನು ಬಿಡುವೆ. ಪ್ರಾಣ ಹೋದರೆ ಚಿಂತೆ ಇಲ್ಲ, ನಿನ್ನ ಅನುಭವಿಸಿ ಹೋಗುವೆನು. ಪ್ರಾಣ ಹೋದ ಮೇಲೆ ನನ್ನನ್ನೇನು ಬಯಸಿದೆ? ನಿನ್ನನ್ನು ಅನುಭವಿಸಿದ ಮೇಲೆ ಹೋಗಲು ಚಿಂತೆ ಇಲ್ಲ. ಎಲ್ಲ ಮೂರ್ಖ, ಎಲೆ ಮುರ್ಕಳೆ, ಅಧಮ, ಎಲೆ ಅಧಮಳೆ, ಎಲ್ಲ ಗಂಡ, ಎಲೆ ಬಂಡಳೆ, ಎಲ್ಲ ನೀಚ, ಎಲೆ ನೀಚಳೆ, ಎಲ್ಲ ಮಾಂಸ ತಿನ್ನುವ ಜಾತಿ, ಎಲೆ ಬಂಡಳ ಬಂಡಳೆ, ಎಲ್ಲ ರಕ್ಕಸ, ಎಲೆ ಬಂಡ ದೇವತೆ, ಎಲ್ಲ ಅಧಮನೆ, ಎಲೆ ಬಂಡಳೆ. ಕುಳ ರಕ್ಕಸ ಕೇಳೋ ನುಡಿಯ ಎನ್ನ ಮಾತು ಆಡಿದೆ. ಮಾತು ಹೇಳುವೇನು ನಿನಗೆ ನಾನು, ಕೇಳಲು ಏನು ಏನು ಬಯಸಬೇಡ ಎನ್ನನು. ನುಡಿಯನು ನುಡಿಯಬೇಡ, ಎನ್ನನ್ನು ನೀನು ಕಾಣುವೆಯ ಬೇಡವೇ? ಹೇಳೇನೋ ಕರವನು ಮುಗಿವೆನೋ. ಕೋಪವೇಕೆ ತಾಪವೇಕೆ ಎಲ್ಲ ನೀನು ಬಯಸುವುದೇತಕ್ಕೆ? ಎನ್ನ ಮಾತನು ಕೇಳಲೇನು ಹೇಳುವೇನು ನಿನಗೆ ನಾನು, ಹೇಳುವೇನು ನಿನಗೆ ನಾನು. ಎಲ್ಲೋ ಮೂರ್ಖರೇ, ಎಲೆ ಮುರ್ಕಳೆ, ಏನೋ ಮಾಂಸ ತಿನ್ನುವ ಜಾತಿ, ಎಲೆ ಬಂಡ ಜಾತಳೆ, ಮದ್ಯಂ ಕುಡಿದು ಹುಚ್ಚನಂತೆ ನತ್ತಿಗೇರಿ ನನ್ನನ್ನು ಬಲ್ಲ ಬಲ್ಲಂತೆ ಮಾತನಾಡುವುದು ನ್ಯಾಯವಲ್ಲ. ಅದು ಯಾತಕ್ಕೆ ನಯವಲ್ಲ ಸುಂದರಿ? ಏನೋ ಮೂರ್ಖ, ಎಲೆ ಬಂಡಳೆ, ಈ ವಿಚಾರವು ನನ್ನ ಪತಿಗೆ ತಿಳಿದರೆ ನಿನ್ನನ್ನು ಹುಚ್ಚನಂತೆ ಬಡದಾಡಿ ನಿನ್ನನ್ನು ಹೊರಗಟ್ಟುವ ನೋಡು. ನಿನ್ನ ಗಂಡನು ಎನ್ನ ಭಯಕ್ಕೆ ಅಂಜಿ ಓಡಿ ಹೋಗಿರುವನಲ್ಲ. ಎಲ್ಲೋ ಅಧಮನೆ, ಎಲೆ ಅಧಮಳೆ, ಸೊಮ್ಮನೆಯನ್ನು ಸೆರೆಯನ್ನು ಬಿಟ್ಟು ಬಂದ ದಾರಿಯನ್ನು ಹಿಡಿದುಕೊಂಡು ನಿನ್ನ ಪುರಕ್ಕೆ ತೆರಳುವಂತರಾಗು. ಎನ್ನ ಅಂತಃಪುರಕ್ಕೆ ಹೋಗುವುದು ನಿಜ,
ನಿನ್ನನ್ನು ಎಳೆದುಕೊಂಡು ಹೋಗುದು ಸಹಜ. ಕಂಡಿಯನ ಭ್ರಷ್ಟ. ಎಲೆ ಮುರ್ಕಳೆ, ಎಲೆ ಬಂಡ ಮುಂಡೆ, ಏನೋ ಮೂರ್ಖರೇ, ಹಾ ಸುರರು ದಾವ ಗಂಡುಗಳುಗಳನ್ನು ಅನ್ನ ಮುಂದೆ ಕೊಂಡಾಡುವಿ. ರಂಡ ಬಲಹೀನರಾದ ಪುಂಡ ದೇವತೆಗಳ ಕಥೆಗಳನ್ನು ಯಾರು ಕಾಣದಿಯರು. ಎಲೆ ಮುರ್ಕಳೆ, ಬಲಹೀನನಾದ ರುದ್ರನು ನಿಂದಿಸಿದ, ದಕ್ಷನ ಮತಿಸಿದ ವೀರಭದ್ರನೆಂಬ ಭ್ರಷ್ಟನು, ವಿಷ್ಣುವೆಂಬ ಭ್ರಷ್ಟನು ನಮ್ಮ ಸುರ ಸಮರಂಗಯ್ಯದೆ ಸ್ತ್ರೀ ವೇಷಿಯಂ ಧರಿಸಿ ಅಮೃತ ಸುಡಿಸಿ ನಾಶ ಮಾಡಿದ. ಎಲೆ ಮುರ್ಕಳೆ, ಮೂರ್ಖನೇ, ಯುದ್ಧವ ಮಾಡಿದ ವಿಷ್ಣು ಎಂಬ ಭ್ರಷ್ಟನು ಎನ್ನು ಹೊಟ್ಟೆಗಳು ಬಚ್ಚಿಟ್ಟುಕೊಂಡನು. ಎಲೆ ನಲ್ಲೆ, ನಲ್ಲೆ ಅನ್ನ ಬೇಡ. ಅಷ್ಟ ದಿಕ್ಪಾಲಕರ ಒಡೆಯನಾದ ನಿನ್ನ ಗಂಡನೆಂಬ ಭ್ರಷ್ಟನು ಎನ್ನ ಉಪಟಾಳಕ್ಕೆ ತಡೆಯಲಾರದೆ ಈ ಪಟ್ಟಣ ಬಿಟ್ಟು ದಾವಲೋಕದಲ್ಲಿ ಬಚ್ಚಿಟ್ಟುಕೊಂಡನು. ಎಲೆ ಸುಂದರಿ, ಈ ಸಹಸ್ರ ಕವಚನ ಭುಜಬಲದ ಪರಾಕ್ರಮಕ್ಕೆ ಎದುರಾಗಿ ನಿಲ್ಲುವ ಸರಿವಾರಿಗಳಂತೆ ಬಿಟ್ಟು ಬಿಡು ಹಾಗಿಂದ್ರನ ಚಿಂತೆ. ಎಲ್ಲೋ ಮೂಡನೆ, ಎಲೆ ಮೂಡಲೆ, ಎಲ್ಲೋ ಅಧಮನೆ, ಎಲೆ ಅರಮಳೆ, ಎಲ್ಲೋ ರಕ್ಕಸರೆ, ಎಲೆ ಬಂಡಳೆ, ಹೆಣ್ಣ ಮಕ್ಕಳನ್ನು ಕಾಡಬಾರದು. ಅದು ಯಾತಕ್ಕೆ ಕಾಡಬಾರದು ಸುಂದರಿ? ಶಾಪಕ್ಕೆ ಗುರಿಯಾಗಬೇಡ. ಶಾಪ ಕೊಡಲು ನೀನೇ ನನಗೆ ಅಕ್ಕ ತಂಗಿಯರು ಹೇಗೆ? ಅಕ್ಕ ತಂಗಿ ಎಂದು ಭಾವಿಸಿಕೊಳ್ಳಬೇಕು. ಅದು ಹೇಗೆ ಭಾವಿಸಬೇಕು ಸುಂದರಿ? ನೀನೇ ನನಗೆ ಗಂಡನೆ. ಗಂಡನಾಗುವ ಸುಂದರಿ. ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ನೀನ್ ಅಂದುಕೊಂಡರಾಯ್ತೆ ನಾನು ನಿನ್ನನ್ನು ಎಳೆದುಕೊಂಡು ಹೋಗಿ ವಿವಾಹ ಮಾಡಿಕೊಡುವನು. ಎಳೆದುಕೊಂಡು ಹೋಗೋದಕ್ಕೆ ನನ್ನನೇನು ಗೊಂಬೆ ಎಂದು ತಿಳಿದುಕೊಂಡ್ರೆ ಗೊಂಬೆಯಂತೆ ಕಾಣುವುದಕ್ಕಾಗಿ ನಿನ್ನಲ್ಲಿಗೆ ಬಂದಿರುವನು ಸುಂದರಿ. ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಕೂಡ ಎಲೆ ಮೂಡಳೆ, ಶಾಪ ಹೇಡೆ ಕೊಡವೆ ಪಾಪ ಶಾಪ ಎಲ್ಲ ಸುಂದರಿ, ಈ ಪರಿ ಗೋಳಾಡಿಸುತ್ತಿರುವಿಯಲ್ಲ, ಸಹಜವಾಗಿ ಓಡಾಡಿಸೋಣ ಸುಂದರಿ. ನಿನ್ನ ಬಾಯಲ್ಲಿ ಹುಳ ಬೀಳಲಿ, ನಿನ್ನ ಗಂಡನ ಬಾಯಲ್ಲಿ ಹುಳ ಬೀಳಲಿ. ಇಲ್ಲೋ ಮೂಡ, ಎಲೆ ಮೂಡಲೆ, ನಿನ್ನ ಕೈಗಳಿಗೆ ನರ ಹುಟ್ಟಲಿ, ನಿನ್ನ ಗಂಡನ ಕೈಗೆ ನರ ಉಕ್ಕಲಿ. ಇಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ನಿನ್ನ ಬಾಯಲ್ಲಿ ಹುಳ ಬೀಳಲಿ, ನಿನ್ನ ಗಂಡನ ಬಾಯಲ್ಲಿ ಹುಳ ಬೀಳಲಿ. ನನ್ನ ಗಂಡನ ಗೋಷ್ಠಿ ನಿನಗೆ ತಕ್ಕೆ ಬೇಕೋ ಮೂಡ. ನಿನ್ನ ಗಂಡನು ಎಲ್ಲಿ ಗೆದ್ದು ನಿನ್ನನ್ನು ವಿವಾಹ ಮಾಡಿಕೊಳ್ಳುವನು. ನನ್ನ ಗಂಡನೇನು ಪರಸತಿಯನ್ನು ಬಯಸುವುದಕ್ಕೆ ಹೋಗಿರುವನೆ. ನಿನ್ನ ಗಂಡನು ನನ್ನ ಸಂಪತ್ತನ್ನು ಅಪಹರಿಸಿಕೊಂಡು ಓಡಿ ಹೋಗಿರುವನು. ನನ್ನ ಶಾಪ ನಿನಗೆ ತಟ್ಟಲಿ, ನಿನ್ನ ಗಂಡನಿಗೆ ತಪ್ಪಲು ಸುಂದರಿ. ನಿನ್ನ ವಂಶವೇ ಹಾಳಾಗಿ ಹೋಗಲಿ, ಗಂಡನ ವಂಶ ಹಾಳಾಗಿ ಹೋಗಲಿ. ಗಂಡಿಯನ ಭ್ರಷ್ಟ. ಭಲೆ ಭಲೆ ಎಣ್ಣೆ, ನಿನ್ನ ಬಣ್ಣದ ಮಾತುಗಳನ್ನು ಕಂಡು ನನಗೆ ಬಹು ಆನಂದವಾಯಿತು. ಎಲೆ ನಾರಿ, ನಾರಿ ಅಂದರೆ ಮಾಡುವುದೇನು? ಸುಂದರಿ, ಏನು ಮಾಡುವುದು ಮುಂದೆ ಗೊತ್ತಾಗುವುದು. ನಿನ್ನ ಗಂಡನಿಂದ ಆಗದ ಕಾರ್ಯ ನೀನೇನು ಮಾಡುವೆ? ಎಲೆ ಮುರ್ಕಳೆ, ಏನೇನಾಗುವುದನ್ನೋದು ಮುಂದೆ ಗೊತ್ತಾಗುವುದು. ಎಣ್ಣೆಗೆ ಎದುರಾಗಿ ನಿಲ್ಲುವರು ಈ ದೊರೆಯಲ್ಲಿ ಯಾರು ಇಲ್ಲ. ನೀನು ತಿಳಿದುಕೊಂಡೆ ಹಾಗೆ. ಎಣ್ಣೆಗೆ ದೇವತೆಗಳೆಂಬ ಬಂಡರ ಅಂಜು ಓಡಿ ಹೋಗಿರುವರಲ್ಲ. ನಿನ್ನ ಗಂಡನ ಹೆಣ್ಣನ್ನು ನೋಡಿ ಏತಕ್ಕೆ ಓಡಿ ಹೋಗಿರುವರು?
ನನ್ನ ಗಂಡನು ಓಡೋಗಿಲ್ಲ, ಸ್ವಲ್ಪ ಹೊತ್ತು ತಾಳು ಬರುವನು. ನಿನ್ನ ಗಂಡನು ಎನ್ನ ಉಪಟಾಳಕ್ಕೆ ತಡೆಯಲಾರದು ಓಡಿ ಹೋಗಿರುವನು. ಎಲೆ ಮುರ್ಕಳೆ, ಎಲ್ಲೋ ಭ್ರಷ್ಟ, ಭ್ರಷ್ಟಳೆ, ಎಷ್ಟು ವಿಧವಾಗಿ ಬೇಡಿಕೊಂಡರು, ಕರ ಮುಗಿದರು, ಸ್ಥಿರ ಬಾಗಿದರು, ನಿನ್ನಲ್ಲಿ ಅಂತ ಕೃಟಿಯುವುದು ಹುಟ್ಟಲಿಲ್ಲ. ಎಲ್ಲೋ ಮೂರ್ಖ, ನನ್ನ ಶಾಪಕ್ಕೆ ಗುರಿಯಾಗಬೇಡ. ನನ್ನ ಗೋಳನಿಗೆ ಮುಟ್ಟುವುದು, ನಿನ್ನ ವಂಶವೇ ಹಾಳಾಗಿ ಹೋಗುವುದು. ಏನೋ ಮೂರ್ಖ, ನಿನ್ನ ನಾಲಿಗೆ ಸೇದಿ ಹೋಗಲಿ. ಕಣ್ಣಿನ ಭ್ರಷ್ಟ, ಪರಮ ಪಾಪಿಷ್ಠ. ನಿನ್ನ ಬಣ್ಣದ ಮಾತುಗಳನ್ನು ಕಂಡು ನನಗೆ ಬಹು ಆನಂದವಾಯಿತು. ಸುಂದರಿ, ಎಲ್ಲೋ ಮೂರ್ಖ, ಆ ದೇವತೆಗಳು ಅಂತ ಗಂಡುಗಳಾದರೆ ಎನ್ನ ಕಂಡು ಕಂಡ ಕಂಡ ಕಡಿಯಾಟಕ್ಕೆ ಬಚ್ಚಿಟ್ಟುಕೊಂಡರು. ಮೂಢವನಿಕೆ, ಮೂಢಾತ್ಮನೆ, ನಿನ್ನ ಮೂಢ ಮಾತುಗಳಂದಾರು ಕಾಣದಿಯರು. ಅಂತ ಜಗದ್ಭಂಡ ಬಂಡರಾದ್ರೆ ಅನ್ನ ಮುಂದೆ ನಿಂತು ಯುದ್ಧ ಮಾಡುವ ಗುಂಡೆಗೆ ಉಂಟೆ ಆ ನಿನ್ನ ದೇವತೆಗಳ ಮರಂಟರಿಗೆ. ಎಲೆ ಮೂರ್ಖರೇ, ಮೂರ್ಖರೇ, ಕಪಟ ವೇಷಗಳನ್ನು ಧರಿಸಿ ಮೋಸದಿಂದ ಕೊಲ್ಲುವುದು ನಿಮ್ಮಂತ ಮೂರ್ಖ ದೇವತೆಗಳಿಗೆ ಹೊರತು ನಮ್ಮಂತ ವೀರರಿಗೆಲ್ಲ. ಸುಂದರಿ, ಸುಂದರಿಯನ್ನ ಬೇಡ. ಅವರವರ ಆಶೆಯ ಬಿಟ್ಟು ಹೀರನ ನಗರಕ್ಕೆ ತರಲು ಮಾಡಿದರೆ ಮಾಡುವರಿಯನ್ನ ಕೂಡಲೇ. ಎಲ್ಲೋ ಭಂಡನೆ, ಎಲೆ ಭಂಡನೆ, ಛೀ ಮೂರ್ಖನೆ, ಮೂರ್ಖನೆ, ಏನು ಮಾತನಾಡುತ್ತಿರುವೆ? ಮಾತನಾಡಿದರೆ ಸುಂದರಿ ಕೇಳು. ಚೆನ್ನಾಗಿ ಛೀ ಛೀ ಭಂಡನೆ, ಯಾಕೋ ತಿಳಿಯಾಕೋ ತಿಳಿಯಾಕೋ ದೇವನ್ನ ಹೇಳಲ್ಲ ಅಧಮ. ಕಾಡುತ್ತಿರುವೆಯಲ್ಲ, ಸಹಜವಾಗಿ ಕಾಡುವ ಸುಂದರಿ. ಎನ್ನ ಪತಿಯಾದ ದೇವೇಂದ್ರನ ಬಂದರೆ ನಿನ್ನ ಗುಂಡಿಗೆ ಸರನ್ನು ಸೇರಿಬಿಡುವನು. ಹೇಳಿ ಬರುವುದು ಸುಳ್ಳು. ಎಲ್ಲ ಮೂರ್ಖ, ಎಲೆ ಸುಂದರಿ, ಏಕೆ ಸುಳ್ಳು? ನಿನ್ನ ಗಂಡನು ಎಂದಕ್ಕೆ ಹಾಲನ್ನು ಬಯಸುತ್ತ ನಿನಗೆ ಗೊತ್ತಿಲ್ಲವೇ ಸುಂದರಿ? ಏನೋ ಮೂರ್ಖ, ಅವಳ ಪರಿಸ್ಥಿತಿ ಅಲ್ಲವೇ?
ಎಲ್ಲೋ ಭಂಡ ಎಲೆ ಭಂಡಾರೆ, ಲೋಕ ಕಲ್ಯಾಣಕ್ಕಾಗಿ ನನ್ನ ಪತಿಯನ್ನು ಮಾಡಿರುವನು. ನಾನು ಲೋಕ ಕಲ್ಯಾಣಕ್ಕೆ ನಿನ್ನನ್ನು ಅನುಭವಿಸಿರುವನು. ಎಲ್ಲೋ ರಾಕ್ಷಸ, ಎಲೆ ಭಂಡಾರೆ, ರಾಕ್ಷಸರೇನು ಲೋಕ ಕಲ್ಯಾಣಕ್ಕೆ ಮಾಡುವರೇನೋ ಭಂಡ. ದೇವತೆಗಳು ರಾಕ್ಷಸರ ಮಲಗುವುದು ಎಡವಿಂದ ಸುಂದರಿ. ದೇವತರ ಮಾಡುವುದೇ ಲೋಕ ಕಲ್ಯಾಣಕ್ಕಾಗಿ, ರಾಕ್ಷಸರಲ್ಲವೋ ಭ್ರಷ್ಟ. ದೇವತೆಗಳು ಎನ್ನ ಪಾದದಲ್ಲಿ ಬಿದ್ದಿರುವರಲ್ಲ. ಎಲ್ಲೋ ಮೂರ್ಖ, ಎಲೆ ಮೂರ್ಖಳೆ, ಎಲ್ಲೋ ಭ್ರಷ್ಟ, ಎಲೆ ಭ್ರಷ್ಟಳೆ, ಎಲ್ಲೋ ಭಂಡ, ಎಲೆ ಭಂಡಳೆ, ಎಲ್ಲೋ ಮಾಂಸ ತಿನ್ನುವ ಜಾತಿ. ಮಕ್ಕಳೇ, ದೂರದಿಂದ ಮಾತಾಡ. ಕೆಟ್ಟು ಹೋಗಬೇಡ, ಕಟ್ಟು ಮಾಡಲು ಚಿಂತೆಲ್ಲ ನಿನ್ನನ್ನು ಬಿಡುವುದಿಲ್ಲ. ಶಾಪಕ್ಕೆ ಗುರಿಯಾಗಬೇಡ. ಶಾಪ ಕೊಟ್ಟರ ಚಿಂತೆಲ್ಲ ನಿನ್ನನ್ನು ಬಿಡುವುದಿಲ್ಲ. ಬಂದ ದಾರಿಯಲ್ಲಿ ಹಿಡಿದುಕೊಂಡು ಹೋಗು. ನಿನ್ನನ್ನು ಹೆದಕೊಂಡು ಹೋಗೇನ ಬರುವುದಿಲ್ಲ, ಅಂದರೆ ಬರುವುದಿಲ್ಲ ಬಿಡುವುದಿಲ್ಲ. ಗಂಡಿಯನ್ನು ಮೂರ್ಖ ಮಾಡಬೇಡ ಎನ್ನುವನ ತೊಂದ. ಎಲ್ಲೋ ಬಹಳ ಭಂಡ, ಬಳಿರ್ರೆ ಎಲೆ ಸಾರದಿ. ಭೂಪತಿ ಮಾತನ್ನು ಮಾಡುವರಿದೆ. ನೋಡಿದೆನು ದೇವ. ಸುಂದರಿ, ಸುಂದರ ಅಂದರೆ ಮಾಡುವುದೇನು? ಶಾಪ ಕೊಡಬೇನು. ನಿನ್ನ ಶಾಪನೆ ತಪ್ಪುವುದಿಲ್ಲ. ತಟ್ಟುವುದು ಹೆಣ್ಣು ಮಕ್ಕಳ ಶಾಪ ನಿನ್ನಂತವರಿಗೆ ತಟ್ಟುವುದು. ನೀನು ನೀತಿಗೆಟ್ಟ ಹೆಣ್ಣಲ್ಲವೇ? ಯಾರು ಹೇಳಿದರು? ನಿನ್ನ ಅಕ್ಕ ತಂಗಿಯರು ಎಂದಕ್ಕೆ ಮಗನೆಂಬ ಮಮಕಾರ ಇಲ್ಲದೆ ಮಾಡುವಾಗ ಹೋಗಿರು ಸುಂದರಿ. ಎಲ್ಲ ತಿಳಿದು ಹೀಗೇಕೆ ನನ್ನನ್ನು ಕಾಡಲು ಬಂದಿರುವೆ? ನಿಮ್ಮ ಅಕ್ಕ ತಂಗಿಯರು ಹೋಗಿರುವಲ್ಲ, ನೀನು ಎನ್ನ ಜೊತೆ ಬಾಯಿಂದ ಕೇಳುವನು. ಎಲ್ಲ ಮೂರ್ಖ. ಎಲೆ ಮೂರ್ಖಳೇ, ಅವರು ಹೋಗಿರುವರು, ಅವರ ಹಣೆ ಬರಹ. ನೀನು ಅವರ ಒಡ ಹುಟ್ಟಿದ ಅಕ್ಕಳಲ್ಲವೇ? ಒಳ ಹುಟ್ಟಿದ ಅಂದಾಕ್ಷಣಕ್ಕೆ ಮಕ್ಕಳು ಮಾಡಿದ ಕಾರ್ಯ ತಂಗಿ ಹೇಗೆ ಮಾಡಬಾರದು? ನನ್ನ ಹಣೆ ಬರಹವೇ ಬೇರೆ. ಎಂದಕ್ಕೆ ನೀನು ಅರ್ಜುನ ಮೋಹಿಸದೆ ಎಲ್ಲ ಮೂಡ. ಸುಂದರಿ, ಅರ್ಜುನನ ಮೋಹಿಸಿದ್ದು ನಾನಲ್ಲ, ಊರ್ವಶಿಯೋ ಭ್ರಷ್ಟ. ಅದೇ ಊರ್ವಶಿ ನಿನಗೆ ಏನಾಗೋಳು ಸುಂದರಿ? ಏನನ್ನಾಗಲಿ ಆಚೆಗೆ ಮಾತನಾಡು. ನೀನು ಆಚೆಗೆ ಎಳೆದುಕೊಂಡು ಹೋಗಿ ಮಾತನಾಡುವನು. ಹತ್ತಿರ ಬರಬೇಡ, ಆಶ್ಚರ್ಯ ಪಡುವುದು ಬಂದರೆ ಬಿಡುವುದಿಲ್ಲ. ಶಾಪ ಕೊಡಬೇನು. ಏಲೇ ನೀಚ ಕುಲತ್ತಮಳೆ, ಕರ್ಮ ದ್ರೋಹಿಗಳಾದ ನಿಮ್ಮಂತ ಕುಡಿ ದೇವತೆ ಹೊರತು ನಮ್ಮಂತ ಚಂಡ ಪ್ರಚಂಡ ಗಂಡನಿಗಳಿಗೆಲ್ಲ ಬಹಳ ಬಳಿರ್ರೆ ಎಲೆ ಸಾರಥಿ. ಭೂಪತಿ ಈವಳಂ ಜಡೆಮಡಿಯ ಪಿಡಿದು ಅಚ್ಚರ ಎಳೆದುಕೊಂಡು ಹೋಗಿ ನೋಡಿದವಳ ಸಾರಥಿ. ತಮ್ಮಿಷ್ಟವನ್ನು ದೇವ. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ವೃಂದಾವನ, ಓ ಕಮಲ ನಯನ ವೃಂದಾವನ. ಓ ಚಕ್ರಧಾರಿ ಶೌರಿ ಮುರಾರಿ, ನಿನ್ನ ಬಿಟ್ಟು ಎನಗೆ ಬೇರಿಲ್ಲದಾರೆ. ಓ ಚಕ್ರಧಾರಿ ಶೌರಿ ಮುರಾರಿ, ನಿನ್ನ ಬಿಟ್ಟು ನನಗೆ ಬೇರಿಲ್ಲದಾರೆ. ಎನ್ನನ್ನು ಕಾಯೋ ಓ ದೇವದೇವ, ಎನ್ನನ್ನು ಕಾಯೋ ಓ ದೇವದೇವ, ಎನ್ನನ್ನು ಸಲಹೋ ಓ ಮಾಧವ, ಎನ್ನನ್ನು ಕಾಯೋ ಓ ಮಾಧವ. ಓ ಶೇಷ ಶಯನ ನಾರಾಯಣ, ಓ ಕಮಲ ನಯನ ವೃಂದಾವನ, ಓ ಕಮಲ ನಯನ ವೃಂದಾವನ. ಎಲ್ಲೋ ಮೂಡರೆ, ಕೊನೆಯದಾಗಿ ಬೇಡಿಕೊಳ್ಳುವೆನು, ನನ್ನನ್ನು ಮುಟ್ಟಿದ್ರೆ ನಿನಗೆ ಕೇಡು ತಪ್ಪಿದ್ದಲ್ಲೆಂದು ತಿಳಿದುಕೋ. ಕೇಡು ಬಂದರೆ ಚಿಂತಿಲ್ಲ, ನಿನ್ನ ಎಳೆದುಕೊಂಡು ಬಿಡುವುದಿಲ್ಲ. ಎನ್ನ ಸೆರೆಯನ್ನು ಬಿಟ್ಟು ಸುಮ್ಮನೆ ಹೊರಟು ಹೋಗು, ಎನ್ನ ಮೇಲೆ ಅಂತ ಕರುಣೆಯನ್ನು ತೋರು. ಬಳಿ ಬಳಿರ್ರೆ ಎಲೆ ಸಾರಥಿ. ನಾನು ಎಷ್ಟು ಪರಿಪರಿಂದ ಬೇಡಿಕೊಂಡರೆ ಇವತ್ತನ್ನ ಕೆಟ್ಟ ಬುದ್ಧಿಯ ಬಿಡಲಿಲ್ಲ. ಹಾ ಸಾರಥಿ, ಭೂಪತಿ ಇವಳಮೃತದೊಳಗೆ ಬಂಧಿಸು, ಹಾ ಕೈಗೆ ಸಂಕೋಲೆಯಮ್ಮ ಹಾಕಿಸು. ಹಾ ಇದು ಅಲ್ಲದೆ ರಂಭ ಊರ್ವಶಿ ಮೇನಕಾದಿ ನಾಯಕರು ಎಲ್ಲೆಡೆಗಿರುವರ ಏನು? ಹಾ ಅವರನ್ನು ಎಳೆದುಕೊಂಡು ನಮ್ಮ ದನಕನ ಕಾದಿ ವಜ್ರವಡಿ ವಶಪಡಿಸಿಕೊಂಡು ಹಾ ಈ ರಣ್ಯ ನಗರದ
ಹೊರದರಿಗೆ ಹೋಗಲಿ ಸಾರಥಿ. ತಮ್ಮಿಷ್ಟದಂತಾಗಲಿ ದೇವ. ಸಡಿಬೇತೆ ಆಹೋ ತಮ್ಮನಾದ ನಾರಾಯಣ, ಆಹೋ ಅಣ್ಣನಾದ ನರಹರೆ, ನಮ್ಮನ್ನು ಹುಡುಕ ಕಂಡು ಯಾರೇ ಬರುವಂತ ಕಾಣುತ್ತದೆ. ಅವರು ದಾರೆಂಬುದು ವಿವರಿಸಿ ನೋಡು ತಮ್ಮ. ಇದೇ ನೋಡ ನಿನಗೆ ನೇಮ. ಆಹೋ ಅಣ್ಣಯ್ಯ, ಆಹೋ ತಮ್ಮಯ್ಯ, ನಿನ್ನಿಷ್ಟದಂತಾಗಲೇ. ಆಹೋ ಪುರುಷ ಶ್ರೇಷ್ಠನೇ, ನೀನು ದಾರು, ನಿನ್ನ ಹೆಸರೇನು? ನೀ ಇಲ್ಲಿಗೆ ಬಂದ ಕಾರಣವೇನು? ನಿನ್ನ ಮುಖವನ್ನು ನೋಡಿದರೆ ಯಾವುದೋ ಒಂದು ಆಪತ್ಕಾಲದಲ್ಲಿ ತಿರುಗಿ. ನಿನ್ನ ವೃತ್ತಾಂತವನ್ನು ಒಂದು ಉಳಿಯ ಬಿತ್ತರ ಸೈ ಪುರುಷ ಶ್ರೇಷ್ಠನೇ. ಆಹೋ ಮಹಾನುಭಾವರಾದ ನರನಾರಾಯಣರೇ, ನಿಮಗೆ ನಮೋ ನಮೋ. ನಿನಗೆ ಶುಭವಾದರೆ ಪುರುಷೋತ್ತಮ ಮೇಲಕ್ಕೆ. ಆಹೋ ಶೂರರೇ, ನಾನು ದಾರೆಂದರೆ ನೀನು ದಾರು ಪುರುಷೋತ್ತಮ. ಅಮರಾಧಿಪತಿಯಾದ ದೇವೇಂದ್ರನು. ಓಹೋ ದೇವೇಂದ್ರ, ನಮ್ಮ ಅಮರಾವತಿಯ ಪಟ್ಟಣದ ಮೇಲೆ ಸಹಸ್ರ ಕವಚನೆಂಬ ರಕ್ಕಸನು ದಾಳಿಯ ಮಾಡಿ ಸಚಿ ರಂಭ ಊರ್ವಶಿ ಸುರ ನಾಯಕರಂಶ ಹಿಡಿದು ಕಡು ಕಷ್ಟವಂ ಕೊಟ್ಟು ಭಂಡಾರದಲ್ಲಿರುವ ದನಕನಕಾದಿ ವಜ್ರ ವೈಡೂರ್ಯಗಳನ್ನು ಅಪರಿಸಿಕೊಂಡು ನಮ್ಮನ್ನು ಅಡಿಪಾಲು ಮಾಡಿದನು. ನಮಗೆ ಬಂಧವಂ ಬಿಡಿಸಿರಿ ಎಂದು ನಿಮ್ಮಲ್ಲಿಗೆ ಬಂದಿರುವೆ ಕಂಡಿರ ನರನಾರಾಯಣರೇ. ಆಹೋ ಅಣ್ಣಯ್ಯ, ಆಹೋ ಅಣ್ಣಯ್ಯ, ಆಹೋ ತಮ್ಮಯ್ಯ, ಈ ದೇವೇಂದ್ರನ ಮಾತುಗಳನ್ನು ಸರ್ವತಾ ನಂಬಬೇಡ. ಹೌದು ನೋಡು ತಮ್ಮಯ್ಯ, ಇವನೊಬ್ಬ ಮೋಸಗಾರ, ನಾರಿಯರಲ್ಲಿ ಸೂರ. ಆಹೋ ಅಣ್ಣಯ್ಯ, ಆಹೋ ತಮ್ಮಯ್ಯ, ಆಹೋ ಅಮರೇಂದ್ರನೇ, ಆಹೋ ನಾರಾಯಣನೇ, ಈ ಕಾರ್ಯವು ನಮ್ಮಿಂದ ಸರ್ವತಾ ಆಗದು. ಈ ನಾವು ವೇದ ಬೋಧನೆಗಳ ಉಪನ್ಯಾಸಕರಾದ ಕಾರಣ ಯುದ್ಧ ಮಾಡುವ ತ್ರಾಣವು ನಮ್ಮಲ್ಲಿರುವುದಿಲ್ಲ. ಆದ್ದರಿಂದ ಬೇರೆಯವರು ನೋಡಿಕ ಅಮರೇಂದ್ರ, ಸದ್ಗುಣ ಸಾಂದ್ರ. ಆಹೋ ವಿಪ್ರರೇ, ಮಹಾಪ್ರವೀಣರೇ, ಆಹೋ ದೇವೇಂದ್ರ, ನನ್ನನ್ನು ಕ್ಷಮಿಸಿರಿ, ನಾನು ಮಾಡಿದ ಅಪರಾಧವನ್ನು ಮನ್ನಿಸಿರಿ, ನನಗೆ ಅಭಯವನ್ನು ಕೊಡಿರಿ. ಇದು ನಿಮ್ಮಿಂದಾಗುವ ಕಾರ್ಯ, ಬೇರೆ ದಾರಿಂದಲೂ ಸಾಧ್ಯವಿಲ್ಲ. ನಿಮಗೆ ಕರಮುಗಿದು ಬೇಡುವೆ ಎನ್ನಂ ಸಂತೈಸಿರಿ ಕಂಡಿರ ನರನಾರಾಯಣರೇ. ಆಹೋ ದೇವೇಂದ್ರ ಸೌರಭೌಮನೇ, ನಿನಗೆ ತಕ್ಕ ಬಲ. ನಿನ್ನ ಕೈಯಲ್ಲಿ ವಜ್ರ ಆಯುಧವಿದೆ, ಮುಕ್ಕೋಟಿ ದೇವತೆಗಳ ಬಳಗವಿದೆ. ನಮ್ಮಂತ ಬಡಪಾಯಿಗಳನ್ನು ಕಂಡು ಆಶೆ ಮಾಡಬೇಕೆಂದು ನಮ್ಮನಿಗೆ ಬಂದಿರುವ್ಯಾ? ನಾವು ಎಲ್ಲಿ ಹೋದರೋ ನಿಮ್ಮ ಸಲ್ಲಾಡುಗವಲ್ಲದು. ನಮ್ಮ ತಪಸ್ಸನ್ನು ಭಂಗ ಮಾಡಲಕ್ಕೆ ಮೇನಕಾದಿ ಸುರನಾರ್ಯರವರ ಒಡೆ ತಪಸ್ಸನ್ನು ಭಂಗ ಮಾಡಿಸಿದೆ. ಇದು ಅಲ್ಲದೆ ಯಾವುದೋ ಒಂದು ನೆಪೋಟಿ ನಮ್ಮಲ್ಲಿಗೆ ಬಂದಿರುವ್ಯಾ? ಛೇ, ನಮ್ಮ ಕರ್ಮವು ಎಷ್ಟೊಂದು ಹೇಳಲಿ ಶಿವ ಶಿವ ಶಾಂಬ ಶಿವ. ಆಹೋ ವೀರಾದಿ ವೀರರೇ, ಆಹೋ ದೇವೇಂದ್ರ, ಎನ್ನ ದುಃಖವನ್ನು ಕಂಡು ಪರಿಹಾಸ ಮಾಡುವಿರ? ಎನ್ನ ಸಂಕಟವನ್ನಾದರೂ ಯಾರ ಮುಂದೆ ಹೇಳಲಿ, ನಾ ಹೇಗೆ ಸಹಿಸಲಿ? ಆಹೋ ಶೂರರೇ, ಆಹೋ ದೇವೇಂದ್ರ, ಎನ್ನ ಮಾನಾಭಿಮಾನವು ನಿಮ್ಮದು, ಎನ್ನನ್ನು ಕರುಣಿಸಿರಿ. ಅಂದು ಮಾಡಿದ ತಪ್ಪಿಗಾಗಿ ಎನ್ನನ್ನು ಹಿಂಸಿಸಬೇಡಿರಿ. ಸುರನಗರವು ಅಸುರರ ಪಾಲಾಗಿದೆ. ದೇವತೆಗಳ ದಿಕ್ಕೆಟ್ಟು ಕಾಡಾರಣ್ಯವನ್ನು ಸುರ ಸ್ತ್ರೀಯರು ಅವನ ಸೆರೆಮನೆಯಲ್ಲಿ ಬಂದಿಗಳಾಗಿರೋರು. ಅವನನ್ನು ಸಂಹರಿಸಿ ಅವರಿಗೆ ಬಂಧವನ್ನು ಬಿಡಿಸಿರಿ ಕಂಡಿರ ಮಹಾನುಭಾವರಾದ ನರನಾರಾಯಣರೇ. ಆಹೋ ಗಿರುವಣೇಶ, ಇದು ಯಾವ ನಿನ್ನ ವೇಷ? ನನ್ನ ಸರಿ ಯಾರಿಲ್ಲವೆಂದು ದೇವಲೋಕದ ನರ್ತಕಿಯರೊಡನೆ ಮೀಸೆಯನ್ನೇರಿಸಿ ಕಟ್ಕೊಂಡು ಹಿಡಿದು ಪರಾಕ್ರಮ ತೋರುವ ನಿಮ್ಮಂತ ಪರಶಾಲಿತಿಯೋ ನಮ್ಮಂತ ಪುರುಷರ ಮುಂದೆ ಹೇಳಿದರೆ ಆ ಕಾರ್ಯವು ನಮ್ಮಿಂದ ಆಗುವುದೇ, ನಮ್ಮಿಂದ ಸರ್ವತಾ ಆಗುವುದಿಲ್ಲ. ಈ ವೀರಾದಿ ವೀರರಾದ ಅಮರೇಂದ್ರ ಸದ್ಗುಣ ಸಾಂದ್ರ. ಆಹೋ ದೇವಕುಲೋತ್ತಮರೇ, ಆಹೋ ದೇವೇಂದ್ರ, ನಿಮಗೆ ಕರಮಿಗಿದ್ದು ಚಿರವಾಗಿ ಬೇಡುವೆ. ನೀವು ದಾರಿಯೆಂದು ಅರಿಯದೆ ನನ್ನ ಅಜ್ಞಾನದಿಂದ ಮನನೊಂದಿಸಿದೆ.
ಎನ್ನನ್ನು ಕ್ಷಮಿಸಿರಿ. ಶ್ರೀಮನ್ನಾರಾಯಣ ಅವತಾರಿಗಳಾದ ನೀವು ದುಷ್ಟರನ್ನು ಶಿಕ್ಷಿಸಿ ಭಕ್ತರನ್ನು ರಕ್ಷಿಸಿ ಲೋಕ ಪಾವನ ಮಾಡಲು ಬಂದ ಶ್ರೀ ದೇವಾದಿ ದೇವರೇ, ಹಿರಣ್ಯಾಕ್ಷ ಹಿರಣ್ಯ ಕಶ್ಯಪರ ಪಕ್ಕೆಲುಬುಗಳನ್ನು ಸಡಿಲಿಸಿ ಭೂಭಾರವನ್ನು ಕಳೆಯಲು ಬಂದ ವಿಷ್ಣು ಸಂಭೂತರೇ, ನಿಮ್ಮ ಚರಣ ಕಮಲಕ್ಕೆ ನಮಸ್ಕರಿಸುವೆ. ಎನ್ನನ್ನು ಕರುಣಿಸಿರಿ ಕಂಡಿರ ದೇವಾದಿ ದೇವರೇ. ಆವೋ ದೇವೇಂದ್ರ ಈಕೋ ಇತ್ತ ನೋಡು, ಆ ಭಯವನ್ನು ಕೊಡುವೆ ಇಡೀ ನಿಮ್ಮೊಳಗೆ ಆವರಿಸಿರುವ ಅಹಂಕಾರವನ್ನು ಅಡಗಿಸಲು ನಾವು ಈ ಪರಿಯ ನುಡಿಯಬೇಕಾಯ್ತು. ಇನ್ನು ಚಿಂತೆ ಎಂಬಿಡು, ಸಂತೋಷ ಎಂಬಿಡು. ಕ್ಷಣ ಮಾತ್ರದಲ್ಲಿ ಆ ರಕ್ಕಸಾಧವನನ್ನು ಸಂಹಾರ ಮಾಡಿ ಸುರನಾರಿಯರ ಬಂಧನ ಬಿಡಿಸಿ ನಿನಗೆ ಬಂದಿರುವ ಕುಂದುಕೊರತೆಗಳನ್ನು ಪರಿಹರಿಸುವೆ. ಆಹೋ ತಮ್ಮನಾದ ನಾರಾಯಣ, ಆಹೋ ಅಣ್ಣನಾದ ನರಹರೇ, ಸಕಲ ಶಸ್ತ್ರಾಸ್ತ್ರಗಳನ್ನು ಸಿದ್ಧಪಡಿಸಿಕೊ. ತಮ್ಮನಾದ ಸಹಸ್ರ ಗೋಚರನ್ನು ಸಂಹಾರ ಮಾಡುವುದಕ್ಕೋಸ್ಕರ ನರನಾರಾಯಣರು ಹೊರಡುವರನ್ನು ವಿಜಯ ಬ್ರಹ್ಮರು ಮಾಡಿಸು. ತಡ ಮಾಡಿದ ಸಹಸ್ರ ಕೋಚ ಇರುವ ಸ್ಥಳಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತರಾಗಲೇ ಆಹೋ ಮಹಾನುಭಾವರಾದ ನರನಾರಾಯಣರೇ, ನಾನಿನ್ನು ಹೋಗಿ ಬರುವೆನು. ನನಗೆ ಅಪ್ಪಣೆಯನ್ನು ದಯಪಾಲಿಸಿ. ಶುಭವಾಗಲಿ. ರಕ್ಕಸ ಎಲ್ಲಿ ಹಡಗಿರುವೆ ಬಯಲಿಗೆ ಎದ್ದು ಬರಲೇ ಬುದ್ಧಿರನೇ. ಬಂದಿರುವನು ಮಾಡುವುದೇನೇ ಭಂಡ? ನಿನ್ನ ದೇಹದ ಕೊಬ್ಬನ್ನು ಇಬ್ಬಾಗ ಮಾಡಿ ಹದ್ದು ಕಾಗೆಗಳಿಗೆ ಊಟವನ್ನು ಉಣಬಡಿಸುವೆ. ಏನಾಗೋದಿಲ್ಲ ಶಂಡ, ಪಾಮರ. ಈ ಹಕ್ಕಿ ಅಸ್ತ್ರ ಮೂಡಿ ಹೊಡಿವೆ. ಏನಾಗುವುದಿಲ್ಲ ಬಂಡ. ನೀನು ಗಂಡು ಕೊಲಿಯಾದರೆ ನಿನ್ನ ಸಿರ ನಿನ್ನ ಪ್ರಾಣವನ್ನು ಉಳಿಸಿದ ತೆಗಿವೆ ನಿನ್ನ ಹೆಸರ. ಬಳಿರೇ ಎಲ ಸುರರೇ, ಸಹಸ್ರ ಕೋಚ ನೀದಾವ ಮಹಾಬಲವಂತರೇ, ಸ್ವಲ್ಪ ತಾಳಲೇ ಬಂಡ. ಮಾತಕ್ಕೆ ಸಾರದಂತ ಕಿರ್ಚುವಿರಿ ಎಲೆ ಮೂಡರೇ. ಎನ್ನ ಭುಜ ಬಲದ ಪರಕ್ರಮವನ್ನು ಹರಿಯದ ಬಾಯಿಗೆ ಬಂದಂತ ಬಳಿಬಿನ ಬಗಳಿದ್ರೆ ಬಾಡುವುದೇನಿಲ್ಲ ಬಂಡ. ನಾನೇ ನಿಮ್ಮಲ್ಲಿಗೆ ಬಂದಾಗ ಕಾಣದೆ ನೀವಾಗಿ ಎನ್ನಲ್ಲಿಗೆ ಬಂದಿರುವರ. ಸಾಧ್ಯವಾಗಿ ಬಂದಿರಲೇ ಬಂಡ. ಮೂಡರೇ ಬಂಡ, ಭಲೆ ಭಲೆ ನಿಮ್ಮ ಪೌರುಷ ಎಷ್ಟೊಂದು ಹೇಳಲಿ. ಸರ್ಪವು ಕಪ್ಪೆಯನ್ನು ಹುಡುಕಿಕೊಂಡು ಬಂದಂತಾಯಿತು, ಕಟಕನ ಮನೆ ಬಾಗಿಲಿಗೆ ಕುರಿಮರಿ ಬಂದು ನಿಂತಂತಾಯಿತು. ಎನ್ನ ನಿಮ್ಮ ಪ್ರಾಣವು ಸರ್ವತ ಉಳಿದಿಲ್ಲ ಸುರರೇ, ಮಹಾಮೂರ್ಖರೇ. ಹದಮನಾದ ಕರ್ಪುರ ನೀನಂತ ಪಾಮರ, ನರ ಎಂಬ ಬಂಡ. ಒಡಿವೆಯ ಎನ್ನ ಯಶರ ಉಳಿಸಿಕೋ ನಿನ್ನ ಯಶರ. ನಿಂದೇನಾಗುವುದಿಲ್ಲ ನರಡಿ ಎಂಬ ಬಂಡ. ನೀನು ಅಪಹರಿಸಿರುವ ತನಕನ ಕಾದಿಸುರ ನಾರಿಯರನ್ನು ನನಗೆ ಒಪ್ಪಿಸಿದೆಯೇ? ನಿನಗೆ ಪ್ರಾಣದಾನ ಮಾಡುವನೇನೆ ಮೂರ್ಖ, ಮಾಡದಿರೋ ಎನ್ನೊಳ ತರ್ಕ. ಎಲೆ ಮೂರ್ಖ, ಈ ಸಹಸ್ರ ಕವಚನಂ ತಡವಿ ಸ್ಥಿರವಾಗಿರುವುದುಂಟೆ. ಎಲೆ ಕಪಟಿ, ನಿಮ್ಮ ಕಪಟ ವೇಷಗಳನ್ನು ದಾರು ಕಾಣದಿಯರು. ಎನ್ನೊಡನೆ ಕಾದಾಡುವ ಗುಂಡಿಗೆ ಉಂಟೆ ನಿಮ್ಮಂತ ಬಲಹೀನರಿಗೆ. ಸ್ವಲ್ಪ ತಾಳಲೇ ಬಂಡ. ಸರ್ವ ವಿದ್ಯೆಗಳ ಶ್ರೇಷ್ಠನಾದ ಈ ಸಹಸ್ರ ಕವಚನಂ ತಡವಿ ಸೋನದಂತೆ ಕಿರಿಚುವುದನ್ನು ಬಿಟ್ಟಿದ್ದಕ್ಕೆ ಸನ್ನಿಧರಾಗರೇ ಬುದ್ಧಿನರೇ.
ಬಳಿರ್ರೆ ಎಲ್ಲ ಈ ದಾನವ ತೆಗಿವೆ ನಿನ್ನಯ ಶಿರವ. ಬಲೆ ಬಲೆ ನಾರಾಯಣನೆಂಬ ಷಂಡ. ಏಲ ಈ ಸಹಸ್ರ ಗೋಚರವ ಬಂಡ. ನಿಮ್ಮಂತ ಕೊಬ್ಬಿನಿಂದ ಮೆರೆದಾದ ಮರಾದ ಶಿರವಮ್ಮ ಸುರ ಶಿರವಮ್ಮ ಕಳೆದು ಈ ಭೂಮಿಯ ಭಾರವನ್ನು ಬೀಳಿಸಬೇಕು. ಸ್ವಲ್ಪ ತಾಳಲೆ ಬಂಡ ಗೊತ್ತಾಗುವುದು. ಇನ್ನು ನಮಗೆ ನೀನ್ ಯಾವ ಮಹಾ ಬಲೆ ಬಲೆ ಈ ಕಡ್ಗದಿ ನಿನ್ನ ಶಿರೋಮರೆ ಕಡಿದು ತರಿಗೆ ಉಳಿಸಿ. ನನ್ನೇನು ಷಂಡನೆಂದು ತಿಳಿದುಕೊಂಡಿಯಲೇ ಬಂಡ. ನಿನ್ನ ಕರುಳುಗಳ ಮಾಲೆಯ ಮಾಡಿ ಭದ್ರಕಾಳಿಗೆ ಹಾರವನ್ನಾಗುವಲೇ ಅಸುರ. ಬಲೆ ಬಲೆ ಅಸುರರ ವಂಶವನ್ನು ನಾಶಪಡಿಸಬೇಕಂದೇ ಈ ನರನಾರಾಯಣನ ಅವತಾರ ಕೊಯ್ದು ಬಲೆ ಈ ಭೂಮಿಗೆ ಜನಿಸಿ ಬಂದಿರುವ ಮೂಡ ಒಂದೊಂದು ತೋರಿನಿಗೆ ಕೇಡ. ಏಲೇ ಮೂರ್ಖ ದೇವತೆಗಳೇ, ರಾಕ್ಷಸನೆಂಬ ಸಹಸ್ರಗೋಚ ಎನ್ನ ಕೈ ಹೋಳತರಾಗಬೇಡಿ. ನಮ್ಮ ವಂಶಜರನ್ನ ನಾಶಪಡಿಸಿದನು ಎನ್ನೋಡು ಸಮರಕ್ಕೆ ಸಾಧ್ಯವಾಗಿ ಬಂದಿರುವರೇ ಬಂಡ. ಇದು ಎಂದಿಗೆ ಸಾಧ್ಯವಿಲ್ಲ. ಹಿಂದಕ್ಕೆ ಹೋಡಿಗಿರಿ ಕಂಡಿರ ಪುಂಡ ಮನುಜರೇ. ಪರಮ ಚಂಡಾಲರೇ, ಬಲೆ ಬಲೆ ಬಂಡ. ಪರಮ ಪುರುಷರಾದ ದೇವ ಕೋಲೋತ್ತಮರೊಡನೆ ಅಪವಿತ್ರವಾದ ನುಡಿಗಳನ್ನು ನುಡಿವ್ಯಾ. ನುಡಿದರೆ ಮಾಡುವುದೇನೇ ಷಂಡ. ಅಸುರ ಬಲೆ ಪಾಮರ. ನಿನ್ನ ನೆತ್ತರವಂ ಸರ್ರನ ಏರಿಯ ಈ ಭುವನೇತಿಯನ್ನು ಸಿಲಿಗೆ ತಿಲಕ ಮಾಡಿ ಹಚ್ಚುವ ಖಂಡ್ಯ ಬಂಡ ರಕ್ಕಸರೇ. ಬಾಳಿರ್ರೇ ಎಲೈ ನರಾರಿ ಎಂಬ ಭೂಪ. ಎಲೆ ಶಾಸ್ತ್ರಕೋಚನೆಂಬ ರಾಕ್ಷಸ, ಏನಿದು ನಿನ್ನಯ ಪ್ರತಾಪ. ಸ್ವಲ್ಪ ತಾಳಲೆ. ಆರಿಸುವ ನಿನ್ನಯ ಕುಲದೀಪ, ನೀಡಿಬಿಡು ನಿನ್ನಯ ಭಿನ್ನಪ. ನಮ್ಮ ಜನ್ಮ ಕಂಟಕರಾದ ನಿಮ್ಮಂತ ಸುರವೈರಿಗಳ ಸಿರಾರ್ಯಗಡಿದು ಅಸುರ ಮಾರಿಗೆ ಒಡಲಿಗೆ ಊಟವನ್ನಿಟ್ಟು ಸಂತೋಷವನ್ನುಂಟು ಮಾಡುವೆ. ಎಲೆ ಭ್ರಷ್ಟ, ನಿಮ್ಮ ಅದೃಷ್ಟ ಮುಗಿಯಿತು. ನಿಮ್ಮ ಕರುಳುಗಳನ್ನು ಕಿತ್ತೆ ಮುಂಗೈಗೆ ಕಟ್ಟಿ ನೀವು ವೀರ ಕಂಕಣ ಮಾಡುವೆ. ಕಂಡಿರ ಪುಂಡ ಮನುಜರೇ. ಎಲೆ ರಂಡ ಬಲ ಬಳಿರ್ರೇ ಎಲೈ ನಾರಾಯಣನೆಂಬ ಬಂಡ. ಎಲೆ ಈ ಸಹಸ್ರ ಕೌಶಲಮ ಬಂಡ. ಬಳಿರ್ರೇ ಎಲೈ ನಾರಾಯಣ ನಾರಿಯರೋ ಬಂಡ. ಬಳಿರ್ರೇ ಎಲೈ ನಾರಾಯಣ ನಾರಿಯರೋ ಜಾಣ. ನಿನಗ್ಯಾತಕ್ಕೆ ಉಂಟದ ತ್ರಾಣ. ಸ್ವಲ್ಪ ತಾಳಲೆ ತೋರಿಸುವರೇ ಬಂಡ. ನೀನ್ಯಾವ ಮಹಾಪ್ರವೀಣ. ಊಡಿ ಹೊಡಿವೆ ಬ್ರಹ್ಮಾಸ್ತ್ರದ ಬಾಣ, ಉಳಿಸಿಕೋ ನಿನ್ನಯ ಪ್ರಾಣ. ಎಲೈ ನಾರಾಯಣನೆಂಬ ಷಂಡ. ಸ್ವಲ್ಪ ತಾಳಲೆ ತೋರಿಸಬೇಕು. ಬಳಿರ್ರೇ ನಿನ್ನ ಗೋಡು ಮುರಿದು ಗಗನಕ್ಕೆ ಹಾರಿಸಿ ನಿನ್ನ ಡಿಂಬವನ್ನು ಕಡಿವೆ. ಕಂಡಿಯ ಪುಂಡ ಮನುಜರೇ. ಬಳಿರ್ರೆ ಎಲ ಈ ಪಾಚಂಡಿಯೇ, ನಿನ್ನ ಮಂಡೆಯಂ ಕಡೆದು ಈ ಭೂಮಂಡಿಗೆ ಹಿಡಿದು ತರುವೆನು. ಎಲ ಈ ಬಂಡ, ಈ ಭೂಮಿಯೋಳು ಮೆರಿವೆ ಖಂಡಿತವಾಗಿ. ನಿನ್ನ ಶಿರವಂ ಖಂಡಿಸುವೆ. ಎಲ ಈ ಬಂಡ, ತೆಗಿವೆ ನಿನ್ನಯ ರುಂಡ. ಬಳಿರ್ರೇ ಎಲೈ ಬಂಡ, ಬಂದೊದಗಿದು ನೋಡಿ ನಿನ್ನ ಕಂಟಕಕ್ಕೆ. ನಾನಿನ್ನ ಕಂಡು ಜಯಂಕರಿಸುದು ಎನ್ನಯ ಕೋದಂಡ. ಎಲೈ ನಾರಾಯಣನೆಂಬ ಷಂಡ, ನಿನ್ನ ಶರೀರ ಮಾಡುವ ತುಂಡ ತುಂಡ. ಎಲೆ ಪುಂಡ. ಬಳಿರ್ರೇ ನಿನ್ನ ಗೋಡು ಮುರಿದು ಗಗನಕ್ಕೆ ಹಾರಿಸಿ ಬಿಡಿದ ಗಂಡಿಯ ಪುಂಡ ಮನುಜನೇ. ಸ್ವಲ್ಪ ತಾಳಲೆ ತೋರಿಸ್ಬೇಕು. ಎಲೆ ರಂಡ ಬಲ ಈ ನನದ ಪುಂಡದೈತರೆ. ಶಿವನ ನೇತ್ರದಿಂದ ಉರಿಯುವ ಜ್ವಾಲೆ ಹೊರ ಸೂಸಿದಂತೆ ಎನ್ನ ಕರದೊಳನ ಅಗ್ನಿಯಸ್ತ್ರವ ಬರ್ಗರಿತ ಬರುತ್ತಿರುವವೇ.
ನೀನು ಅಂತ ಶೂರನಾದರೆ ಇದನ್ನು ಪಾರು ಮಾಡಿಕ ಪಾಮರ ಸೇರಿಸಿಬಿಡೋ ನಿನ್ನ ಯಮಪುರ. ಬಳಿ ಬಳಿರ್ರಿ ಎಲ್ಲ ಈ ದೇವತೆಗಳೆಂಬ ಕುರಿಗಳೇ. ಈ ಸಿಂಹದ ಮುಂದೆ ನಿಮ್ಮ ಒಣಗರ್ಜನೆಯಲ್ಲಿ ಗರ್ಜಿಸಿದರೆ ಎಲೆ ಬಂಡ ತೋರಿಸುವುದರಲ್ಲಿ ಎನ್ನ ಪರಾಕ್ರಮ. ಏಡಿ ಮಾತುಗಳನ್ನು ಬಿಡಿರಿ, ಯುದ್ಧಕ್ಕೆ ನಿಲ್ಲಿರಲೇ ಪುಂಡ ಮನುಷ್ಯರೇ. ಅದೇ ಪ್ರಕಾರವಾಗಿ ನಿಲ್ಲಲೇ ಇನ್ನು ಅದಮನಾದ ಶಾಸ್ತ್ರ ಕೋಚನ ಪುರಾಣ ದೀಪವು ಗಗನ ಕಾರಿತು, ಸುರರ ಭಯಪಾರಾಯಿತು. ಇನ್ನು ನಾವು ಬಂದ ಕಾರ್ಯ ನೆರವೇರಿತು. ತಡ ಮಾಡದ ಗೋಕುಲ ನಗರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗರ ಸಾರದೆ. ಆಮೇಲೆ ಮೆರೆಯುವ ಈಶ ಬಸವಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿ ವಡಿ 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 ವಡಿಯೋ ವಡಿ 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 ವಡಿಯೋ ವಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ಈ ಸಮಯದಿ ಕೈಲಾಸಪುರವಧಿ ರೈಸಿ ಮೆರವ ಮಾರ ಹರಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿಯೋ ವಡಿಯೋ ಕಾಲ ಕಾಲ ಮುದಲ ಲಧ್ವಜ ಮ್ಯಾಳಕ್ಕೆ ಸರಿಯಾರಿಲ್ಲಂದೊಡಿಯೋ ಹೊಡಿಯೋ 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 ಹೊಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ಆಟ ಪಾಠ ಮೇಘಾಟಿನ ಜಾಂಡ ಕೋಟೆಯೊಳಗೆ ನೀಟಾಗಿ ಮೆರೆಮೆರೆಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿಯೋ ಹೊಡಿ ವಡಿ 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 ಹೊಡಿಯೋ ದನ್ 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 ಧನ ಧನ ಎಂದೊಡಿಯೋ ಹೊಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ಕಾಮ್ಯದ ಮೆರೆಯುವ ಈ ಬಸವಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಬೇರ್ ವಡಿ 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 ವಡಿಯೋ ಕಾಮ್ಯದ ಮೆರೆಯುವ ಈ ಬಸವಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಬೇರ್ ವಡಿ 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 ವಡಿಯೋ ವಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ತೆರೆಯೋಳು ಮೆರೆಯುವ ಒಳಬಳ್ಳಾರಿಯೋಳಲಸಿದ ವಿರಕ್ತ ಮಠದ ಸುವರ್ಣಗಿರಿ ವಿರಕ್ತ ಮಠದ ಲಿಂಗೈಕ ಶ್ರೀ ಚನ್ನಬಸವಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿಯೋ ವಡಿ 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 ವಡಿಯೋ ತೆರೆಯಲು ಮೆರೆಯುವ ಸಿದ್ಧಿಪುರದಿ ನೆಲೆಸಿದ ಶ್ರೀ ಅಂಬ ಮಾತೆಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿಯೋ ವಡಿ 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 ವಡಿಯೋ ವಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ತೆರೆಯಲು ಮೆರೆಯುವ ಬೆಳಗುರ್ಕಿ ಗ್ರಾಮದ ನೆಲೆಸಿದ ಶ್ರೀ ಹಳ್ಳದ ದಂಡಿಯೋಳಿರುವ ಅಂಬದೇವಿಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿ ವಡಿ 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 ವಡಿಯೋ ಗ್ರಾಮದ ದೇವತಿ ಬಿಡದ ಕಾಯುವ ಶಾಂಭವಿ ಮಹಾತಾಯಿ ಎಂದೆನಿಸಿದ ಮಾರಿಕಾಂಬಗೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿ ವಡಿ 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 ವಡಿಯೋ ವಡಿ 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 ದನ್ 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 ಧನ ಧನ ಎಂದೊಡಿಯೋ ವಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈಯ. ವಡಿ ನಗಾರ್ ಮೇಲೆ ಕೈ ಧನ್ ಧನ್ ವಡಿ ನಗಾರ್ ಮೇಲೆ ಕೈಯ ಕುಬೇರ್ ಮೇಲೆ ಕೈ. ಕಾಲ ಕಾಲ ಮುದಲೋ ರಧ್ವಜ ಮ್ಯಾಳಕ್ಕೆ ಸರಿಯಾರಿಲ್ಲಂದೊಡಿಯೋ ತುತ್ತೂರಿಡಿಯೋ ಜಯ ಭೇರ್ವಡಿಯೋ ಕಾಳಿ ಕರಾಳಿಯ ನುಡಿಸೋ ಭೇರಿಯ ನುಡಿಸೋ ಧನ್ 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 ಧನ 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 ಎಂದೊಡಿಸೋ
ಬೇರ್ ಮೇಲೆ ಕೈಯ ಬೇರ್ ಮೇಲೆ ಕೈಯ ಕಾಲ ಕಾಲ ಮೊದಲು ತತ್ವಜ ಮೇಳಗೆ ಸರಿಯಾರಿಲ್ಲೊಳಿಯೋ ಕುಂತೂರಿಡಿಯೋ ಜಯ ಬೇರ್ವಡಿಯೋ ಹೊಡಿಯೋ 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 ಹೊಡಿ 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 ಹೊಡಿಯೋ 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 ನುಡಿಸೋ ಮೃದಂಗವ ಕಾಳಿಯ ಕರಾಳಿಯ ಒಡಿಸೋ ಒಡಿಸೋ ಧಂ ಧಂ ಒಡಿಸೋ ಜಯ ಭೇರ್ ಒಡಿಸೋ ಒಡಿಸೋ ಒಡಿಯೋ ಆಟ ಪಾಠ ಬೇಗಾಟಿನ ಜಾಟ ಕೋಟೆಯೊಳಗೆ ನೀಟಾಗಿ ಮೆರಿವಾರಂದೊಡಿಯೋ ಒಡಿಯೋ ಹೊಡಿಯಡಿಯೋ ಹೊಡಿಯೋ ಒಡಿನಗಾರ್ ಮೇಲೆ ಕೈ ಧಲ್ಲಲ್ ಒಡಿನಗಾರ್ ಮೇಲೆ ಕೈಯ ಅಗು ಬೇರ್ ಮೇಲೆ ಕೈಯ ಅಗು ಬೇರ್ ಮೇಲೆ ಕೈಯ ಒಡಿನಗಾರ್ ಮೇಲೆ ಕೈಯ ಬಸವಾನಂದೊಡೆ ಪಾಪ ದೆಸೆ ಗೆಟ್ಟೋಗರು ಕೋಪ ಉಸಿರು ತೇಗವು ನಾಲ್ಕು ವೇದಗಳು ಬಸವಾ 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 ನಿನ್ನ ನಾಮ ಪಾರವ ಬಸವನೆಂದೊಡೆ ಗೋರತ್ಯ ಪಾಪನಾಶವ ಬಸವಾ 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 ಆದಿಯೊಳಗೆ ನಂದಿ ಮೇದಿನಿಯೊಳು ಋಷಭ ಘೋರದಿಂದೇಳಯ್ಯ ಜಗಕ್ಕೆ ಬಸವ ಆ ತೇರೋ ಈ ತೇರೋ ಜ್ಯೋತಿರ್ಲಿಂಗನ ತೇರೋ ಗೋಡೋ ದೊಡ್ಡ ಬಸವನ ತೇರೋ ಶರಣರ ಸಮತೆಯ ನಿಧಿಯೇ ಬಸವ ಬಸವ ಶರಣರ ಸಮತೆಯ ನಿಧಿಯೇ ಬಸವ ಹರ ಪದ ಕಮಲ ಭೃಂಗ ಬಸವ ಶ್ರೀ ಬಸವ ಗುರು ಬಸವ ಚನ್ನ ಬಸವ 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 ಬಸವಾನಂದೊಡೆ ಪಾಪ ಜಗತ್ತೋ ದಕ್ಷಿಣ ಕಾಶಿಯೋಳೆನಿಸಿದ ಹಂಪೆಯೋಳೆನಿಸಿದ ಪಂಪಾಪತಿಗೆ ಎದರು ದೊಡ್ಡ ಕುರುಗೋಡ್ ಗ್ರಾಮದಲ್ಲಿ ನೆಲೆಸಿದ ದೊಡ್ಡ ಬಸವ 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 ಬಾರಯ್ಯ ಬಸವ ನೀನಿಲ್ಲದಿರ್ದೊಡೆ ಜಗವಿಲ್ಲ ಬಸವ ಜಗದಗಲ ಮುಗಿಲಗಲ ಪಾತಾಳದಿಂದ ತತ್ತ ಎಲ್ಲಿ ನೋಡಿದರು ಬಸವ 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 ಕೈಲಾಸವಾಸ ಈಶಾ ಮಾಹೇಶ ವಾಹನದ ನಂದಿಯೇ ಬಸವ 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 ಓ
ತಗರ್ಗ ಜಂತ ಜಂತ ತದ್ರಿಗಿರ್ದ ತಿರ್ಗಿರ್ದ ನದ್ರಿಗಿರ್ದ ತಿರ್ಗಿರ್ದ ಬಸವ ಬಸವ ನೆಲ್ದೊಡ ಪಾಪ ದೆಸೆಗೆಟ್ಟೋ ಬದುಕೋ ಪಾವುಚರೂತಿ ಗಮನಾಲ್ಕು ವೇದಗಳು ಬಸವ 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 ಶ್ರೀ ಬಸವ ಗುರು ಬಸವ ಶಿವ ಬಸವ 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 ನೆಂದೊಡ ಪಾಪ ದೆಸೆಗೆಟ್ಟೋ ಬದುಕೋ ಪಾವುಚರೂತಿ ಗಮನಾಲ್ಕು ವೇದಗಳು ಬಸವ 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 ತಗದು ಸಾಂಬಜಾಯ ನಮ ಪಾರ್ವತೀಪತಿ ಶಿವಹರ ಮಹ ಶ್ರೀ ಜಗದಾದ ಜಗದ್ಗುರು पंचाचार्य महाराज की श्री चन्नबसवेश्वर महाराज की राजराजेश्वरी शांभवी अंबा माता जय मंगलम जय नम पार्वतीपति शिवहर